Hello students, welcome in the today classes. So the last classes, the study about of this, the hero lessons, grandma poems, lullaby the tracks, also these Ambedkar's, little bit of the real audio. These last classes study from the all lessons in 10th standard. This nowadays the continue of this 10th standard classes. I fifth lessons the concert sangeeta kacheri. Concert means alli sangeeta mela sangeeta kacheri theru concert alli antli means concert means sangeeta mela telikirthi alva alli concert madidu how to the ida boy the concert of this the sangeeta alva concert of this this concerts the five next ili the before the lessons the study about of this ili can you identify of the person in the pictures ante kelu enta identify of the persons identify of the persons in this picture ee picture alli iruvanta ee person anna neevu identify martira. Look at the pictures closely. How does it strike you? Can you describe to the feeling from the expression of the his face? Alva illi look at the pictures alli closely nodidaga yenadre how does the strike you alva strike you can you the describe the feeling from the expression his face avru yen expression anna maartta idare anadha avu feeling pakkadalli iruvanta face feeling alli how you can of the express yen expression how does the alli strike you the feeling of this expression on this face alli our face alli yen expression aagtade anadha nokkeltivi alva illi music is a god gifts illi expression of this this Walter is savage ni ladders describe to the gift of the music alli ivaru alavaru kodigeyagalanna music ge kottidare alli adalu sa manava kulakke alva music to the human kinds music to the human kind ge manava kulakke alavaru presents anna kodidare you may avara may looking the music and for instance of one of you may say nodi adanda you may you yavara own way nimma ಸ್ವಂತ ಒಂದು ದಾರಿಯಲ್ಲಿ ಲುಕಿಂಗ್ ಟು ದ ಮ್ಯೂಸಿಕ್ಸ್ ಅಲ್ವಾ ಎಲ್ಲರಿಗೂ ಸಹ ಒಂದೊಂದು ಏನಿರ್ತದೆ ಮ್ಯೂಸಿಕನ್ನು ವೀಕ್ಷಣೆ ಮಾಡೋದು ಒಬ್ಬೊಬ್ಬರ ಒಂದು ದಾರಿ ಒಂದೊಂದು ಥರ ಇರ್ತದೆ ಅಲ್ವಾ ಇಸ್ ಆಲ್ ಟು ದ ಮ್ಯೂಸಿಕ್ ಎಕ್ಸ್ಪ್ರೆಷನ್ಸ್ ಟು ದ ಓನ್ ವೇ ಆಫ್ ಲುಕಿಂಗ್ ಟು ದ ಮ್ಯೂಸಿಕ್ ಒಬ್ಬೊಬ್ಬರು ಒಂದು ಥರ ಒಂದು ತನ್ನದೇ ದಾರಿಯಲ್ಲಿ ಒಂದು ಮ್ಯೂಸಿಕನ್ನು ನೋಡ್ತಾರೆ ತನ್ನದೇ ದಾರಿಯಲ್ಲಿ ಮ್ಯೂಸಿಕನ್ನು ಕೇಳ್ತಾರೆ ಅಲ್ವಾ ಹೀಗೆ ಮ್ಯೂಸಿಕನ್ನು ಕೇಳೋದು ನೋಡೋದು ಬೇರೆ ಬೇರೆ ಅವ್ರದ್ದೇ ಒಂದು ವೇನಲ್ಲಿ ನೋಡ್ತೀವಿ ಫಾರ್ ಇನ್ಸ್ಟಿಟ್ಯೂಷನ್ಸ್ ಒನ್ ಆಫ್ ಯು ಮೇನ್ ಸೇ ಅಲ್ವಾ ಇಲ್ಲಿ ದಿ ಫಾರ್ ಇನ್ಸ್ಟೆನ್ಸಿ ಆಫ್ ಆಲ್ ಒನ್ ಆಫ್ ಯು ಮೇ ಯು ಅಲ್ವಾ ಹೀಗೆ ಒಬ್ಬ ಇಂಟರ್ನ್ಶಿಪ್ ಸಹ ಬೇರೆ ಬೇರೆ ಆಗಿರುತ್ತೆ ಒಬ್ಬರಂತೂ ಒಂದು ಇಂಟರ್ನ್ಶಿಪ್ ಆಗಿರ್ತದೆ ಒಬ್ಬರಿಗೆ ಆ ಸಂಗೀತ ಒಂದು ಸಂಗೀತ ಇಷ್ಟ ಆದರೆ ಇನ್ನೊಂದು ಸಂಗೀತ ಇಷ್ಟ ಆಗಿರುತ್ತೆ ಅಲ್ವಾ ಹೀಗೆ ಒಬ್ಬರ ಒಂದು ವೇಷ ಬೇರೆ ಬೇರೆ ಆಗಿರ್ತದೆ ಅಲ್ವಾ ಇದು ಅವರು ಕೇಳುವ ರೀತಿ ಅವರು ಗಮನಿಸುವ ರೀತಿ ಎಲ್ಲವೂ ಸಹ ಕ್ಯಾಪ್ಚರ್ ಮಾಡುವ ರೀತಿ ಇವೆಲ್ಲವೂ ಸಹ ಬೇರೆ ಬೇರೆ ಓನ್ ಎಬಿಲಿಟಿ ಇಸ್ ದ ಮ್ಯೂಸಿಕ್ ಇಸ್ ಎ ಓನ್ ಎಬಿಲಿಟಿ ಆ ದಿ ವೇ ಲುಕಿಂಗ್ ಆಫ್ ಈಸ್ ಎ ಮ್ಯೂಸಿಕ್ ಇಸ್ ಎ ಫಾರ್ ಇನ್ಸ್ಟೆನ್ಸಿ ಇನ್ ಯುವರ್ ದ ಯು ಮೇ ಸೇ ಅಲ್ವಾ ಅವ್ರ ಇನ್ಸ್ಟೆನ್ಸ್ ಸಹ ಬೀಳೋದು ಸಹ ಬೇರೆ ಬೇರೆ ವಿಧ ಆಗಿರ್ತದೆ ಹಾಗೆ ಇಲ್ಲಿ ಮ್ಯೂಸಿಕ್ ಇಸ್ ಎ ಸೋರ್ಸ್ ಆಫ್ ಇಮ್ಯಾಜಿನೇಷನ್ಸ್ ಅಲ್ವಾ ಉಡ್ತಾನೆ ಇಲ್ಲಿಂದ ಇಲ್ಲಿ ಬಬ್ಬಲ್ಸ್ ಈ ಒಂದು ಕ್ರಾಂತಿ ಹೇಗಿರ್ತದೆ ಒಬ್ಬ ವರ್ಡು ಹಿಡಿದಿರುವಂಥ ಅದು ಇಗ್ಗುವಿಕೆ ಬೇರೆ ಬೇರೆ ಥರ ಇರ್ತದೆ ವಿತ್ ಯುವರ್ ಓನ್ ಚಾಯ್ಸ್ ಆಫ್ ಯುವರ್ ಚಾಯ್ಸ್ ಅಂಡ್ ಕಂಪ್ಲೀಟ್ ದ ಸೆಂಟೆನ್ಸ್ ಆಲ್ಸೋ ಮ್ಯೂಸಿಕ್ ಗ್ಯೂಮಿ ಯಾವ ರೀತಿ ನೋಡ್ತೀನಿ ಮ್ಯೂಸಿಕನ್ನು ಯಾವ ರೀತಿ ಇಷ್ಟ ನೋಡಿ ಪ್ರಜಸ್ ಪ್ಲೀಸಸ್ ಸಂತೋಷದಿಂದ ನೋಡ್ತೀವಿ ಎಲ್ಲರೂ ಬಹಳ ಸಂತೋಷದಿಂದ ಗಮನಿಸ್ತಾರೆ ನೋಡ್ತಾರೆ ಅಂಡ್ ಮೆಮೊರೀಸ್ ಕೆಲವರು ಗ್ರಹಿಸ್ತಾರೆ ಕೆಲವರು ಸಂತೋಷದಿಂದ ನೋಡಿ ಅಲ್ಲೇ ಬಿಡ್ತಾರೆ ಕೆಲವರು ಅದನ್ನು ಸಂಗೀತವನ್ನು ಗ್ರಹಿಸ್ತಾರೆ ಅಲ್ವಾ ಗ್ರಹಿಸುವಂಥ ಇದೆ ಮನೋಭಾವ ಇರ್ತದೆ ಕೆಲವರು ಫನ್ ಬಹಳ ಫನ್ನಾಗಿಲ್ಲ ಅಂತಾರೆ ಬಹಳ ಆಶ್ಚರ್ಯ ರೀತಿಯಲ್ಲಿ ಅದನ್ನು
ತಗೊಳ್ತಾರೆ ಅಷ್ಟೇ, ಅಷ್ಟೇ ರೀತಿಲಿ ತಗೊಳ್ತಾರೆ. ಹೀಗೆ ಸಂತೋಷದಿಂದ ನೋಡ್ತಾರೆ, ಕೆಲವರು ಗ್ರಹಿಸುವಂಥ ಶಕ್ತಿ ಇರ್ತದೆ, ಕೆಲವರು ಉತ್ಪನ್ನ ಸುಮ್ಮನೆ ಕಾಮಾನವಾಗಿ ಉತ್ಪನ್ನ ಆಶ್ಚರ್ಯ ರೀತಿಯಲ್ಲಿ ತಗೊಳ್ತಾರೆ. ನೆಕ್ಸ್ಟ್ ಮ್ಯೂಸಿಕ್ ಇಸ್ ಎ ಟೆಲ್ ಮೀ, ಯಾವ ರೀತಿ ಹೇಳ್ಬಿಟ್ಟು ಮ್ಯೂಸಿಕನ್ನು ಫೀಲಿಂಗ್ ಇರ್ತದೆ, ಅವರ ಭಾವನೆಗೆ ತಕ್ಕಂತೆ ಹೇಳ್ತಾರೆ, ಅವರ ಭಾವನೆಗೆ ತಕ್ಕಂತೆ ಹೇಳ್ತಾರೆ. ಕೆಲವರು ವಿಚ್ಯೂಸ್, ಸ್ವಿಚ್ಯೂಸ್ ಅಂದರೆ ಸದ್ಗುಣಗಳಿಗೆ ತಕ್ಕಂತೆ ಕೆಲವರು ಹೇಳ್ತಾರೆ ಅಲ್ವಾ, ಕೆಲವರು ಸದ್ಗುಣಗಳನ್ನು ಅಳವಡಿಸಿರ್ತಾರೆ. ಕೆಲವರು ಟ್ರೆಡಿಷನ್ ಇರ್ತಾರೆ, ಕೆಲವು ಮ್ಯೂಸಿಕಲ್ಲಿ ಏನಿರ್ತಾರೆ ಟ್ರೆಡಿಷನ್ಸ್ ಇರ್ತವೆ, ಸಂಪ್ರದಾಯಗಳು ಅನ್ನ ಅಳವಡಿಸುವಂತಹ ಇವುಗಳು ಸಹ ಇಲ್ಲಿ ಮ್ಯೂಸಿಕನ್ನು ಹೇಳ್ತಾರೆ ಅಲ್ವಾ. ನೆಕ್ಸ್ಟ್ ಮ್ಯೂಸಿಕ್ ಇಸ್ ಮೇಕ್ ಮೀ ಹ್ಯಾಪಿ ಅಲ್ವಾ. ಏನು ಮಾಡ್ತಾರೆ ಕೆಲವರು ಮ್ಯೂಸಿಕ್ ಇಸೇ ಮೇಕ್ ಮೀ ಮಾಡೋದು, ಹೆಂಗೆ ರೀತಿ ಮಾಡ್ತಾರೆ ಅಂದರೆ ಹ್ಯಾಪಿಯಾಗಿ ಮಾಡ್ತಾರೆ, ಕಾಮ್ ಕಾಮ್ ಶಾಂತತೆಯಿಂದ ಕ್ಯಾಂತತೆಯಿಂದ ಕೆಲವು ಶಾಂತತೆಯಿಂದ ಖಿತವಾಗಿ ಕೇಳುವಂತ ಮಾಡ್ತಾರೆ. ಹಾಗೆ ಫ್ರೆಶ್ ಅಲ್ವಾ, ಫ್ರೆಶ್ ಆಗಿದೆ ಕೆಲವು, ಫ್ರೆಶ್ ಮನಸ್ಸಿಗೆ ಫ್ರೆಶ್ ಆಗುವಂತೆ ಇರೋದಂತ ಕೆಲವನ್ನ ಮಾಡ್ತಾರೆ. ಹೀಗೆ ಅವರ ಅದೇ ರೀತಿ ಫಾರ್ ಮೀ ಮ್ಯೂಸಿಷಿಯನ್ಸ್, ಫಾರ್ ಮೀ ನೋಡಿ, ಫಾರ್ ಮೀ ಮ್ಯೂಸಿಕ್ ಅಂದರೆ ನೋಡಿ ನಮಗೆ ಹೆಂಗಿರಬೇಕು ಮ್ಯೂಸಿಕ್ಕು. ಮ್ಯೂಸಿಕ್ ಇದೆ ಫಾರ್ ಮೀ, ಫಾರ್ ಮೀ ಇದೆ ಗಾಡ್, ಕೆಲವರಿಗೆ ಮ್ಯೂಸಿಕ್ಕೇ ದೇವರು. ಇದೆ ಲೈಫ್, ಕೆಲವರಿಗೆ ಕೆಲವು ಜೀವನವನ್ನು ಕೊಡುವಂಥದ್ದು ಆಗ್ತದೆ, ಕೆಲವರು ಲವ್ ಪ್ರೀತಿಸ್ತಾರೆ. ಮ್ಯೂಸಿಕ್ ಇಸ್ ಎ ಗಾಡ್, ಮ್ಯೂಸಿಕ್ ಇಸ್ ಎ ಮ್ಯಾನ್ ಆಫ್ ಓನ್ಲಿ ಆರ್ಟ್, ಓನ್ಲಿ ಐ ಹೆವನ್ಸ್ ಗ್ಲವ್ ಅಂದರೆ ಮ್ಯೂಸಿಕ್ ಇದೆ ದೇವರಿದ್ದಾಗೆ, ಗಾಡ್ ಆಫ್ ದ ಗಿಫ್ಟ್, ಅದು ಒಬ್ಬರಿಗೆ ದೇವರ ವರವಾಗಿ ಬಂದಿರ್ತದೆ. ಎಲ್ಲರೂ ಸಹ ಮ್ಯೂಸಿಕನ್ನು ಮಾಡೋಕ್ಕಾಗಲ್ಲ, ಬಾಸಕ್ಕಾಗಲ್ಲ, ಮ್ಯೂಸಿಕನ್ನು ಕಲಿಯೋದಕ್ಕೆ ಆಗೋದಿಲ್ಲ ಅಲ್ವಾ. ಅದು ಗಾಡ್ ಗಿಫ್ಟ್ ಇದ್ದಾಗೆ, ಒಬ್ಬರಿಗೆ ಓದೋಕ್ಕೂ ಅಷ್ಟೇ ಗಾಡ್ ಗಿಫ್ಟ್ ಅವ್ರಿಗೆ ಬಂದಿರ್ತದೆ. ಎಲ್ಲರೂ ಸಹ ಓದೋದಿಲ್ಲ, ಎಲ್ಲರೂ ಚೆನ್ನಾಗಿ ಓದ್ತಿರಲಿ, ಯಾರು ಸಹ ಓದಿಲ್ಲ, ಒಬ್ಬರ ಓದು ಸಹ ಅವರ ಅದು ಗಾಡ್ ಗಿಫ್ಟ್ ಆಗಿ ಬಂದಿರ್ತಾರೆ. ಟು ಮೆನ್ ಓನ್ಲಿ, ಅದು ಗಾಡ್ ಗಿಫ್ಟ್ ಟು ಮೆನ್ ಓನ್ಲಿ ಹಾರ್ಟ್, ಅದು ಕಲೆ. ಮ್ಯೂಸಿಕ್ ಇಸ್ ಎ ಹಾರ್ಟ್, ಅದೊಂದು ಕಲೆ, ಎಲ್ಲರಿಗೂ ಇರೋದಿಲ್ಲ ಕಲೆ, ಎಲ್ಲ ಥರ ಎಲ್ಲರಿಗೂ ಇದ್ದರೆ ಅದು ಬೆಲೆಯೇ ಇರೋದಿಲ್ಲ ಅಲ್ವಾ. ಎಲ್ಲರಿಗೂ ಸಹ ಒಬ್ಬೊಬ್ಬರಿಗೆ ಕಲೆ ಇರ್ತದೆ, ಹಾರ್ಟ್ ಅಂದರೆ ಮ್ಯೂಸಿಕ್ ಅನ್ನೋದು ಒಂದು ಆರ್ಟ್ ಅಂದರೆ ಕಲೆ, ಅದೇ ದ ಗಿಫ್ಟ್ ಆಫ್ ಮ್ಯೂಸಿಕ್ ಅಲ್ವಾ. ಅದು ವರವಾಗಿ ಬಂದಿರ್ತದೆ ಅಂದರೆ ಹ್ಯೂಮನ್ ಕೈಂಡ್, ಮಾನವನ ಕುರಿತು, ಮಾನವನ ಈ ಒಂದು ಕುರಿತು ಅಲ್ಲಿ ಈ ಮಾನವನ ಕುಲಕ್ಕೆ ಅಲ್ವಾ ಕೆಲವು ಮ್ಯೂಸಿಕ್ ಆಗಿ ಗಿಫ್ಟ್ ಆಗಿ ವರವಾಗಿ ಬಂದಿರ್ತದೆ. ಆದರೆ ಯು ಮೇ ಯಾವ ಯು ಓನ್ ವೇ ಲುಕಿಂಗ್ ದ ಮ್ಯೂಸಿಕ್, ಅದು ಓನ್ ವೇನಲ್ಲಿ ನೋಡ್ತೀವಿ. ಎಕ್ಸ್ಟೆನ್ಸಿ ಆಫ್ ಯುವರ್ ಮೇ ಮೇ ಆಫ್ ಸೇ ಅವರ ನೋಡುವಂಥ ಎಕ್ಸ್ಟೆನ್ಸಿಯು ಸಹ ಅದೇ ಥರ ಇರ್ತದೆ ಅಲ್ವಾ ಮಾಡ್ಬೋದು. ನೆಕ್ಸ್ಟ್ ಅದೇ ರೀತಿ ಕಂಪೇರ್ ಟು ದ ಪೊಯಮ್ಸ್ ನಿಮ್ ಯಾವ್ದು ರಿಟರ್ನ್ ವಿತ್ ದ ಪೊಯಮ್ಸ್, ಇಲ್ಲಿ ಕಂಪೇರ್ ಟು ದ ಪೊಯಮ್ಸ್ ಯಾವ ರಿಟರ್ನ್ ವಿತ್ ದ ದಿಸ್ ಪೊಯಮ್ ನಾ ಐ ಹಿಯರ್ ದ ಮ್ಯೂಸಿಕ್, ನಾವು ಕೇಳ್ತೀವಿ ಇಯರ್ ಎಚ್ ಇ ಎ ಆರ್ ವೈ ಇ ಆರ್ ಅಲ್ಲ, ಎಚ್ ಇ ಇ ಎ ಆರ್ ಇಯರ್ ಅಂದರೆ ಕೇಳೋದು, ಎಚ್ ಇ ಆರ್ ಅಂದ್ರೆ ಏನು ಇಯರ್ ಕಾಸಬಂದಿಲ್ಲ, ಹಾಂ ಎಚ್ ಇ ಇ ಎ ಆರ್ ಇಯರ್ ಟೈಮ್ ಇಯರ್ ಅಲ್ವಾ, ಇಯರ್ ಬೇ ಇಯರ್ ಅಂದರೆ ವರ್ಷ, ಇಯರ್ ಅಂದರೆ ಹಾಂ ಕೇಳು ಅಲ್ವಾ, ಅದಕ್ಕೆ ಹಾಂ ಸ್ಲಿಮ್ ಏರ್ ಏರ್ ನೋಡಿ ಏರ್ ದ ಮ್ಯೂಸಿಕ್, ಮ್ಯೂಸಿಕ್ ಇಸ್ ಎ ಲವ್, ಲವ್ ಮ್ಯೂಸಿಕ್ ಇಸ್ ಎ ಲೈವ್ ಮ್ಯೂಸಿಕ್, ಕ್ಯಾನ್ ಬಿ ಕೆಲವೇನ್ ಸ್ಟೋರಿ ಅಲ್ವಾ, ಮ್ಯೂಸಿಕ್ ಕೆನ್ ಟೆಲ್ ಎ ಸ್ಟೋರಿ ಅಂತ ಹೇಳ್ತದೆ ಅಲ್ವಾ. ಮ್ಯೂಸಿಕ್ ಇಸ್ ಎ ಏರ್ ಅದೇ, ಮ್ಯೂಸಿಕ್ ಇಸ್ ಎ ಲವ್, ಮ್ಯೂಸಿಕ್ ಇಸ್ ಎ ಲೈವ್ ಮ್ಯೂಸಿಕ್ ಟೆಲ್ ಎ ಸ್ಟೋರಿ, ಟೆಲ್ ಎ ಸ್ಟೋರಿ ಅಂತ ಹೇಳ್ತಾರೆ ಅಲ್ವಾ. ಹಿಯರ್ ದ ನೋಡಿ ಹಿಯರ್ ದ ಮ್ಯೂಸಿಕ್, ಮ್ಯೂಸಿಕ್ ಇಸ್ ಕೇಳೋದೇ ಒಂದು ಮ್ಯೂಸಿಕ್ ಅಲ್ವಾ. ಗಮನ ಕೇಳೋದು ಗಮನದಲ್ಲಿ ಒಂದು ಆಹ್ಲಾದಕರವಾಗಿ ಕೇಳ್ತೀವಿ ಅಲ್ವಾ. ಮ್ಯೂಸಿಕ್ ಇಸ್ ಎಲ್ಲ ಅದು ಒಂದು ಪ್ರೀತಿ ಇದ್ದಾಗೆ, ಅದು ಪ್ರೀತಿ ಇರಬೇಕು, ಅದು ಆ ಮ್ಯೂಸಿಕ್ಗೆ ಕಲಿಬೇಕು ಅಂದರೆ ಅದು ಪ್ರೀತಿ ಇರಬೇಕು, ಅದ ಮೇಲೆ ನಾವು ಪ್ರೀತಿಸ್ತಾರೆ. ಮ್ಯೂಸಿಕ್ ಇಸ್ ಎ ಲೈಫ್, ಅದು ಮ್ಯೂಸಿಕ್ ಎಲ್ಲರಿಗೆ ಜೀವನ ಇರ್ತದೆ. ಮ್ಯೂಸಿಕ್ಗೆ ಕೆಲವರಿಗೆ ಜೀವನವನ್ನು ಕೊಟ್ಟಿದೆ ಅಲ್ವಾ. ಕೆಲವು ಮ್ಯೂಸಿಕನ್ನು ಮಾಡ್ಕೊಂಡೆ ತಮ್ಮ ಜೀವನವನ್ನು ಮಾಡ್ತಾರೆ ಅಲ್ವಾ, ಕೆಲವು ಆರ್ಕೆಸ್ಟ್ರಾವನ್ನು ಮಾಡ್ಕೊಂಡು ಅಲ್ವಾ, ಕೆಲವು ಕಲಿ ಮ್ಯೂಸಿಕನ್ನು ಹೇಳ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾರೆ ಅಲ್ವಾ. ಹಾಗೆ ಮ್ಯೂಸಿಕ್ಗೆ ಟೆಲ್ ಎ ಸ್ಟೋರಿ, ಮ್ಯೂಸಿಕ್ಕಿಂದ ನಾವು ಕೆಲವು ಕಥೆಗಳನ್ನು ಸಹ ವಿಶ್ಲೇಷಿಸಬಹುದು, ಕಥೆಗಳನ್ನು ಸಹ ರಾಮಾಯಣ ಮಹಾಭಾರತ ಸಹ ಮ್ಯೂಸಿಕ್ನಲ್ಲೇ ಅಲ್ವಾ ಅಲ್ಲಿ ನಾವು ಸಂಗೀತಗಳಲ್ಲೇ ಮಾಡ್ಬೋದು ಅಲ್ವಾ. ಅದೇ ರೀತಿ ಮ್ಯೂಸಿಕ್ ಇಸ್ ಎ ಚೀಸ್, ಮ್ಯೂಸಿಕ್ ಇಸ್ ಎ ಚೀಸ್ ಹೇಳ್ತಾರಲ್ಲ ಹೇಳುತ್ತೆ. ವಾಟ್ ಈಸ್ ದ ಬ್ರಿಂಗ್ ಆಫ್ ಮೆಮೊರೀಸ್ ಅಲ್ವಾ, ಕೆಲವು ನೆನಪುಗಳನ್ನು ಇಟ್ಟಿರ್ತದೆ, ಬ್ರಿಂಗ್ ಅಪ್ ನಮ್ಮ ನೆನಪುಗಳನ್ನು ಬೆಳೆಸೋದಕ್ಕೆ ಇದು ಸಹಕಾರಿ ಆಗ್ತದೆ. ವಾಟ್ಸ್ ಎ ಸ್ಪೆಷಲ್ ಅಬೌಟ್ ಆಫ್ ದ ಮ್ಯೂಸಿಕ್, ವಾಟ್ಸ್ ಎ ಸೋ ಸ್ಪೆಷಲ್ ಅಬೌಟ್ ಆಫ್ ದ ಮ್ಯೂಸಿಕ್, ಮ್ಯೂಸಿಕ್ ಇದೆ ಬಹಳ ವಿಶೇಷವಾದ, ಮ್ಯೂಸಿಕ್ ಇದೆ ಸ್ಪೆಷಲ್ ಅಬೌಟ್ ಆಫ್ ದ ಥೀಮ್ ಸ್ಪೆಷಲ್ ಅಬೌಟ್ ಆಫ್ ದ ಮ್ಯೂಸಿಕ್ ಅಲ್ವಾ ಕುರಿತಂತೆ ಹೇಳ್ತಾರೆ. ಅದು ನಿಮ್ ವೆನ್ ಐ ಲಿಸನ್ ಟು ಮ್ಯೂಸಿಕ್
again takes me to another the good world. What is that? When I listen to the music, it takes me to another world. Alwa. Alna when I listen to music, music alla kelodrinda takes me namge another of the world. Ondu bere prapanchakke idu ಇನ್ನೊಂದು ಹೊರನ್ನ ಸೃಷ್ಟಿ ಇದೆ. ವಿಶೇಷವಾದ ಪ್ರಪಂಚವನ್ನೇ ಇದು ಮ್ಯೂಸಿಕ್ ಸೃಷ್ಟಿಯನ್ನ ಮಾಡ್ತದೆ ಅಲ್ವಾ. ಈ ಪ್ರಪಂಚವಲ್ಲದೆ ಇನ್ನೊಂದು ಪ್ರಪಂಚಕ್ಕೆ ಇದು ನಮ್ಮನ್ನ ಕರೆದುಕೊಂಡು ಹೋಗ್ತದೆ ಅಲ್ವಾ. ಮ್ಯೂಸಿಕ್ ಇದೆ ಪೊಸಿಷನ್, ನಮ್ಮ ಒಂದು ಗೌರವವನ್ನು ಪೊಸಿಷನ್ ಅಂತಕ್ಕೆ ತರ್ತದೆ ಅಲ್ವಾ. ಇಲ್ಲಿ ಕೆಲವು ಮ್ಯೂಸಿಕಲು ಅಲ್ವಾ, ಬಾಲಸುಬ್ರಹ್ಮಣ್ಯಂ ಅಲ್ವಾ, ಅವ್ರದೇ ಒಂದು ಪೊಸಿಷನ್ ಎಲ್ಲಿ ಹೋಯ್ತು. ಅವರು ಇಂಡಿಯಾದಲ್ಲಿ ಅತಿ ಯಶಸ್ಸನ್ನು ಪಡೆದಂಥ, ಎಲ್ಲ ಭಾಷೆಯಲ್ಲಿ ಆಡಿದಂಥ ಮಹಾನ್ ಪುರುಷ ಈ ಬಾಲಸುಬ್ರಹ್ಮಣ್ಯವು ಮನೆ ತೀರೋದಲ್ಲ, ಎಲ್ಲ ಸುಮಾರು 14-15 ಭಾಷೆಯಲ್ಲಿ ಆಡಿದಂಥ ಮಹಾಪುರುಷ. ಸುಮಾರು ಎಷ್ಟು 1000 ಹಾಡುಗಳು, ಸುಮಾರು 8000 ಹಾಡುಗಳಿಗಿಂತ ಹೆಚ್ಚು ಅಲ್ಲ, 12000 ಹಾಡುಗಳಿಗಿಂತ ಹೆಚ್ಚು ಹಾಡುಗಳನ್ನು ಆಡಿ ಎಲ್ಲ ಭಾಷೆಯಲ್ಲಿ ಅಲ್ವಾ ಭಾಷೆಯಲ್ಲಿ ಅಲ್ವಾ. ನೆಕ್ಸ್ಟ್ ಅದೇ ಪೊಸಿಷನ್. ನೆಕ್ಸ್ಟ್ ಮ್ಯೂಸಿಕ್ ಇಸ್ ಎ ಶೂಟ್ಲಿ ಶೂಟ್ಸ್ ಆಫ್ ದ ಶೋ. ಇದು ನಮ್ಮ ಆತ್ಮ ವಿಶೇಷಲಿ ನಮ್ಮ ಆತ್ಮ ಇದ್ದಂತೆ ಅಲ್ವಾ. ಶೂಟ್ಸ್ ಅಲ್ಲಿ ನಮ್ಮ ಆತ್ಮದಲ್ಲಿ ಇರುವಂಥ ಒಂದು ಸೋಲ್ ಆತ್ಮ ಇದ್ದಂತೆ ಅಲ್ವಾ. ಶೂಟ್ಸ್ ಮ್ಯೂಸಿಕ್ ಇಸ್ ಎ ಟೇಕ್ ಅವೇ ದ ಪ್ಯಾನ್. ಮ್ಯೂಸಿಕ್ ಇಸ್ ನಮ್ಮ ನೋವನ್ನು ಮ್ಯೂಸಿಕ್ ಅವೇ ಮಾಡ್ತದೆ, ನಮ್ಮಲ್ಲಿರುವ ನೋವನ್ನು ಏನಾಗ್ತದೆ. ಏನೇ ನೋವಿದ್ರು ಸಹ ನೀವು ನಾಡಲ್ಲಿ ಎಷ್ಟು ಸಂತೋಷವನ್ನು ಆಗ್ತದೆ. ಎಷ್ಟೇ ಕಷ್ಟ ಇದ್ದಾಗ ನೀವೊಂದು ಸಂಗೀತವನ್ನು ನಿಮ್ಮ ವಾಯಿಲೆ ಹಾಗೆ ನುಡಿಸ್ತಾ ಇರಿ, ಅದು ನಿಮ್ಮನ್ನು ಏನಾಗ್ತದೆ ಒಂದು ಅಲ್ವಾ ಒಂದು ಏನಾಗ್ತದೆ ಇಲ್ಲಿ ಸಂತೋಷದಲ್ಲಿ. ಆ ಮ್ಯೂಸಿಕ್ ಇಸ್ ಟೇಕ್ ಅಸ್ ಮೆನಿ ಯೋರ್ಸ್ ಎ ಲಿಸನ್ ಆ್ಯಂಡ್ ಮ್ಯೂಸಿಕ್ ಕೆನ್ ಟೇಕ್ ಅವೇ ನಮ್ಮ ದುಃಖವನ್ನು ದೂರ ಮಾಡ್ತೀವಿ. ಎಷ್ಟೇ ಕಷ್ಟ ಇದ್ದಾಗ ಒಂದು ಹಾಡನ್ನು ಹಾಡಿದಾಗ, ಹಾಡನ್ನು ಕೇಳಿದಾಗ ನಮ್ಮ ಕಷ್ಟ ಎಲ್ಲವೂ ಸಹ ದೂರವನ್ನು ಮಾಡ್ತಾರೆ. ಅವರ್ ಲೈಫ್ ಇಸ್ ಎ ಮ್ಯೂಸಿಕ್. ಆದ್ದರಿಂದ ನಮ್ಮ ದೈವ ಜೀವನೇ ಮ್ಯೂಸಿಕ್ ಆಗಿರ್ಬೇಕು. ಮ್ಯೂಸಿಕ್ ಇಸ್ ಇದೆ ಅಲ್ವಪ್ಪ ಪ್ಲೀಸ್ ವಾಟ್ ಇಸ್ ವೆರಿ ಅಪ್ಪ ಇನ್ ಅವರ್ ಲೈಫ್ ಇಸ್ ಅಲ್ವಾ. ಮ್ಯೂಸಿಕ್ ಅಕ್ವೇರ್ ಆಫ್ ದಿಸ್ ದ ಮ್ಯೂಸಿಕ್. ಮ್ಯೂಸಿಕ್ ಇಸ್ ಎ ಇನ್ಸ್ಪೈರ್ಸ್ ಆಫ್ ಮೀ ಸ್ಫೂರ್ತಿ ಇದ್ದಾಗೆ. ಮ್ಯೂಸಿಕ್ ಇಸ್ ಎ ಜೀವನದ ಸ್ಫೂರ್ತಿ ಇದ್ದಾಗೆ, ಇನ್ಸ್ಪೈರ್ ಸ್ಫೂರ್ತಿ ಇದ್ದಾಗೆ ಅಲ್ವಾ. ಇನ್ಸ್ಪೈರ್ ಅಂದರೆ ಸ್ಫೂರ್ತಿಯನ್ನು ತುಂಬುತ್ತದೆ, ಮೀ ನನಗೆ ಸ್ಫೂರ್ತಿಯನ್ನು ತುಂಬುತ್ತದೆ. ಮ್ಯೂಸಿಕ್ ಇಸ್ ಎ ಕ್ಲೋಸ್ ಥ್ರೋ ಮೀ ಅಲ್ವಾ. ಕ್ಲೋಸ್ ಥ್ರೋ ಮೀ ಡೂ ಯು ಇಯರ್ ಇಟ್ ಅಲ್ವಾ. ಮ್ಯೂಸಿಕ್ ಕ್ಲೋಸ್ ಥ್ರೋ ಮೀ ಅಲ್ವಾ, ನನ್ನ ಎಲ್ಲಿಯೋ ಕರ್ಕೊಂಡು ಹೋಗ್ತದೆ. ಅದೇ ರೀತಿ ಡೂ ಯು ಇಯರ್ ಇಟ್ ಕಮ್ ಡ್ಯಾನ್ಸ್ ವಿತ್ ದ ಮೀ ಟು ನೈಟ್. ಕಮ್ ಡ್ಯಾನ್ಸ್ ವಿತ್ ಮೀ ಟು ನೈಟ್ ಅಂತೆ ಅಲ್ಲಿ. ಅದರಿಂದ ನಾವೆಲ್ಲರೂ ಸಹ ಇವತ್ತು ಕುಡಿಯೋಣ, ನಳಿಯೋಣ ಅಲ್ವಾ. ರಾತ್ರಿಯೆಲ್ಲ ಕುಡಿಯೋದಕ್ಕೆ ಹಳೆಯವನ್ನ ಅಳಿಯೋದಕ್ಕೆ ಸಹಾಯವನ್ನ ಮಾಡ್ತದೆ ಮ್ಯೂಸಿಕ್ ಅಲ್ವಾ. ಈ ಸಂಗೀತ ಕಚೇರಿ ಅದು ಸಂಗೀತವಾದಂಥ ವೇದಗಳು ಇಷ್ಟೆಲ್ಲ ಮನಸ್ಸಿನಿಗೆ ಉಲ್ಲಾಸವನ್ನು ತರ್ತದೆ. ಅದೇ ರೀತಿ ಇದು ಈ ಪಯಮ್ ಏನಂತೆ, ಆದ್ದರಿಂದ ಕಂಪೇರ್ ಟು ದ ರಿಟರ್ನ್ ಟು ದ ಪಯಮ್ ದೀಸ್ ಲೆಸನ್ಸ್ ದ ಕಂಪೇರ್ ಆಫ್ ದೀಸ್ ಪಯಮ್ ಟು ದ ಸೇಮ್ಲಿ ದ ಕನ್ಸರ್ಟ್ ಈಸ್ ಎ ವೆರಿ ಇಂಪಾರ್ಟೆಂಟ್ ಇನ್ ಯುವರ್ ಲೈಫ್. ಹೌ ಟು ದ ಎಫೆಕ್ಟ್ ಆಫ್ ದೀಸ್ ಲೈಫ್ ಅಂದರೆ ಆ ಪರ್ಯಾಪ್ಸ್ ವುಡ್ ಬಿ ರೀಡ್ ದ ಇನ್ಸಿಡೆಂಟ್ ವಿಚ್ ಬಾಯ್ಸ್ ಅಂಡ್ ಈಸ್ ಎ ಆಂಬಿಷನ್ಸ್ ಆಫ್ ಫುಲ್ ಫುಲ್ ಇನ್ ದ ಯಾಸ್ಟ್. ಅವನ ಒಂದು ಇಲ್ಲಿ ಒಬ್ಬ ಹುಡುಗನ ಆಸೆಯನ್ನು ಫುಲ್ ಫುಲ್ ಮಾಡುವಂತೆ ಲಾಸ್ಟ್ ಈ ಇಫ್ ಸೋ ಹೆಂಗೆ ಮಾಡ್ತದೆ ಅಲ್ವಾ, ಎಷ್ಟು ಹೆಂಗೆ ಫುಲ್ಫಿಲ್ ಮಾಡ್ತದೆ ಅನ್ನೋದನ್ನು ಇಲ್ಲಿ ಪಾಠದಲ್ಲಿ ವಿವರಣೆಯನ್ನು ಮಾಡಲಾಗಿದೆ. ಕನ್ಸರ್ಟ್ ಈಸ್ ಎ ಕನ್ಸರ್ಟ್ ಮೀನ್ಸ್ ಎ ಸಂಗೀತ ಮೇಳ. ಕನ್ಸರ್ಟ್ ಮೀನ್ಸ್ ಸಂಗೀತ ಮೇಳ ಅಲ್ವಾ. ಕನ್ಸರ್ಟ್ ಮೀನ್ಸ್ ಸಂಗೀತ ಮೇಳ. ನೋಡಿ ಇಲ್ಲಿ ಕಮಿಂಗ್ ಆಲ್ ದ ಟೇಕ್ ಇನ್ ಅವರ್ ಬುಕ್ಸ್, ಓಪನ್ ದ ಬುಕ್ಸ್, ದ ರೀಡ್ ಅಬೌಟ್ ದ ಲೆಸನ್ಸ್, ದ ಆನ್ ಸೈಟ್ ದ ಫಾಲೋ ದ ರೀಡ್ ದ ಲೆಸನ್ಸ್. ಅದಕ್ಕಿಂತ ಮೊದಲು ಡಿಫಿಕಲ್ಟ್ ಸ್ಟೋರ್ಸ್ ಬಗ್ಗೆ ಅಂಬ್ರೋಸಿ ಅಂಬ್ರೋಸಿಯಾ ಫುಡ್ ಆಫ್ ದ ಗೋಲ್ಸ್ ಫುಡ್ ಆಫ್ ದ ಗೋಲ್ ನೆಕ್ಟಸ್ ಫುಡ್ ಆಫ್ ದ ಗಾಡ್ಸ್ ನೆಕ್ಟಸ್ ಗಾಡ್ಸ್ ನೆಕ್ಟಸ್ ದೇವತೆಗಳ ಆಹಾರ ಅಮೃತ. ಅಂದರೆ ಫುಡ್ ಅಂದರೆ ಆಹಾರ, ಫುಡ್ ಆಫ್ ದ ಗಾಡ್ಸ್ ಆಫ್ ಗಾಡ್ಸ್ ನೆಕ್ಟಸ್ ಅಂದರೆ ದೇವತೆಗಳ ಆಹಾರ ಅಥವಾ ಅಮೃತ ಆಹಾರವನ್ನು. ಅಪಾರ್ಟ್ಮೆಂಟ್ ಸಪ್ರೇಟ್ ರೂಮ್ ಗ್ರೂಪ್ ಆಫ್ ಹೌಸಸ್ ಸಮೂಹ ವಸತಿಗಳು ಅಲ್ಲಿ ಸಪ್ರೇಟ್ ಸಮೂಹ ವಸತಿಗಳು ಅಲ್ಲಿ ಅಪಾರ್ಟ್ಮೆಂಟ್ ಅಂತ ಇರ್ತದೆ. ಇವಲ್ಲಿ ಸಿಟಿಯಲ್ಲಿ ಹೋದ್ರೆ ಇಂಗ್ಲಿಷ್ ಅಪಾರ್ಟ್ಮೆಂಟ್ ಅಂದರೆ ಸಪರೇಟ್ ರೂಮ್ ಗ್ರೂಪ್ ಆಫ್ ದ ಹೌಸಸ್ ಅಲ್ಲಿ
ಹಲವಾರು ಮನೆಗಳ ಒಂದು ಗ್ರೂಪ್ ಇರ್ತದೆ ಅವನ್ನ ಸೆಪರೇಟ್ ಸಮೂಹ ವಸತಿಗಳು ಅಂತೀವಿ ಹಲವಾರು ಮನೆಗಳು ಸಮೂಹ ಇರ್ತದೆ ಅದನ್ನ ಸಮೂಹ ವಸತಿ ಅಂತ ಹೇಳಿ ಅದನ್ನ ಅಪಾರ್ಟ್ಮೆಂಟ್ ಅಂತ ಹೇಳಿ ನಿಕ್ಕತ್ತೀವಿ ಇಲ್ಲೆಲ್ಲೂ ಸಹ ನಿಮ್ಗೆ ಅಪಾರ್ಟ್ಮೆಂಟ್ ಹಳ್ಳಿಗಳು ಸೇರಿಲ್ಲ ದೊಡ್ಡ ದೊಡ್ಡ ಬೆಂಗಳೂರು ಅಂತ ಸಿಟಿಗಳಲ್ಲಿ ಮೆಟ್ರೋಪಾಲ್ ಸಿಟಿಯಲ್ಲಿ ಹೆಚ್ಚಾಗಿ ಅಪಾರ್ಟ್ಮೆಂಟ್ಗಳು ಇರ್ತವೆ ಅಲ್ಲಿ ಸಮೂಹ ಮಾದರಿಗಳ ವಸತಿಗಳು ಇರ್ತವೆ ಸಪರೇಟ್ ಗ್ರೂಪ್ ಆಫ್ ಹೌಸ್ಗಳು ಒಂದು ಅಪಾರ್ಟ್ಮೆಂಟ್ನಲ್ಲಿ ಇರ್ತಾರೆ ಅಂತ ಹೇಳಿ ನೆಕ್ಸ್ಟ್ ಅಪಾರ್ಟ್ಮೆಂಟ್ ಅದು ನೆಕ್ಸ್ಟ್ ಅದೇ ರೀತಿ ಎಕ್ಸ್ಟೆಂಡ್ಲಿ ಅಂದರೆ ಮೂವ್ ಟು ಸ್ಟ್ರಾಂಗ್ ಎಮೋಷನ್ಸ್ ಭಾವೋದ್ರಿಕತೆ ಎಕ್ಸಿಟ್ಲಿ ಮೀನ್ಸ್ ಭಾವೋದ್ರಿಕತೆ ಕೊಡೋದು ಅಲ್ವಾ ಎಕ್ಸಿಟ್ಲಿ ಅಂತ ನೆಕ್ಸ್ಟ್ ಎಲಬೋಸ್ ಎಲಬೋಸ್ ಅಂದರೆ ನೋಡಿ ಎಲಬೋಸ್ ಅಂದರೆ ದ ಜಾಯಿಂಟ್ ವೇರ್ ದ ಆರಮ್ ಪೀಸ್ ಅಂತ ಹಣಕಾಯಿ ಅಂತ ಹಣಕಾಯಿ ಅಂತೀವಿ ಅಲ್ಲಿ ಎಲ್ಬೋಸ್ ಅಂತ ಕರಿತೀವಿ ಎಲ್ಬೋಸ್ ಅಂತ ಕರಿತೀವಿ ನೆಕ್ಸ್ಟ್ ಸ್ಪ್ಯಾನ್ ಮೂಡ್ ಕ್ವಿಕ್ಲಿ ಅಂಡ್ ಸಡನ್ಲಿ ಅಲ್ವಾ ಬೇಗ ಬೇಗನೆ ತಿಳಿಯು ಅಲ್ವಾ ಸಡನ್ಲಿ ಮೂವ್ ಆಗೋದು ಅನ್ಬಿಡೆಡ್ ಅನ್ಬಿಡನ್ ವಿತೌಟ್ ಬೀಯಿಂಗ್ ಆಸ್ ಕೇಳಿದ ತಕ್ಷಣ ಕೇಳಿದ ಅನ್ಬಿಡನ್ ಮೀನ್ಸ್ ಕೇಳಿದ ತಕ್ಷಣ ಬಿಡನ್ಸ್ ನೆಕ್ಸ್ಟ್ ಗ್ಯಾಪ್ಸ್ ಕ್ಯಾಚ್ ಬ್ರೀತ್ ಅದೇ ಕ್ಯಾಚ್ ಬ್ರೀತ್ ಅಂದರೆ ವಿತ್ ಓಪನ್ ದ ಮೌತ್ ಇಲ್ಲಿ ಆ ಮೇಲು ಸಡನ್ ಆಗೋದು ಅಲ್ಲ ಪ್ಲೀಸ್ ಅಲ್ವಾ ಬ್ರೇವ್ಲಿ ಜಾಲಿ ಸೀರಿಯಸ್ಲಿ ಗಂಭೀರವಾಗಿ ಅಲ್ವಾ ದಿಸ್ ಆರ್ ದಿ ಡಿಫಿಕಲ್ಟ್ ಪಾರ್ಟ್ಸ್ ಇನ್ ದ ಇನ್ ದ ಲೈಫ್ ಇನ್ ಫ್ರಮ್ ದ ಲೆಸನ್ಸ್ ಈ ಲೆಸನ್ ಬರುವಂತ ಇನ್ ಫ್ರಮ್ ದ ಲೆಸನ್ಸ್ ನೆಕ್ಸ್ಟ್ ಈ ರೀಡ್ ಐ ಆಮ್ ದ ರೀಡ್ ಅಬೌಟ್ ದ ಲೆಸನ್ಸ್ ಫಾಲೋ ದ ಆಲ್ ಆಫ್ ದ ಸಾ ಇನ್ ದ ಟೆಕ್ಸ್ಟ್ ಬುಕ್ಸ್ ಒನ್ಸ್ ಮಾರ್ನಿಂಗ್ ಇನ್ ಎ ಸ್ಮಾಲ್ ಅಪಾರ್ಟ್ಮೆಂಟ್ ಇನ್ ಬಾಂಬೆ ಎ ಗರ್ಲ್ ಆಫ್ ಅಬೌಟ್ 16 looked up from the newspaper and said the exactly Pandit Ravi Shankar's playing the tomorrow at the Shanmukananda auditorium. Shanmukananda auditorium. Shanmukananda auditorium. Said that the mothers point to the figure the sleeping on the bed. He will walk him up. You now the needs all the sleep and rest he can get. But the boy on the bed was not asleep. Pandit Ravi Shankar, he said, Pandit Ravi Shankar, the star of Maestro, him raised to himself upon the his elbows for 1 second. Then fell back, but the eyes were the shining. We must not miss the chance, he said. I have always wanted to hear him and see him. Next, lie down, son, lie down. His mother sprang to his side. He actually raised to himself up without help. She murmured with a cast in her throat, and her eyes was turned to the idols on corner self, the prayer which Singh uttered the endlessly came the unbidden to his lips. Next, I must see him, boy was repeated, it's a chance of this lifetime. Then you began to coach and gaps the breath and had a given oxygen from the cylinder and that stood under the bed, but his large eyes was for the picture to on his sisters. Okay, next time went to this lesson link already. Read about the oral read of the teachers. Next we explain of these lessons. One morning, in a small apartment in Bombay. One morning, one small apartment. Apartment means separate room, group of houses. Samuha vasati gulu. Ondu apartment iruttade. Morning, a small apartment in Bombay. Tell about the 16 looked up from newspaper.
ಹಚ್ಚಿಟ್ಲಿ. ತಕ್ಷಣ ಒಂದು ಸ್ಮಾಲ್ ಅಪಾರ್ಟ್ಮೆಂಟಲ್ಲಿ ಒಂದು 16 ವರ್ಷದ ಹುಡುಗಿ ಹುಡುಗಿ ನ್ಯೂಸ್ ಪೇಪರ್ ಅನ್ನು ನೋಡ್ತಿದ್ದು ಸೆಟ್ ಎಕ್ಸಿಟ್ಲಿ ಆಗ್ತಾರೆ, ನೋಡ್ತಿದ್ದು ಗೊತ್ತಿರುವಾಗಲೇ. ತಕ್ಷಣ ಅವಳು ಏನಾಗ್ತಾರೆ, ಎಕ್ಸಿಟ್ಲಿ ಆಗ್ತಾರೆ. ಎಕ್ಸಿಟ್ಲಿ ಮೀನ್ಸ್ ಮೇಕ್ ಟು ದ ಸ್ಟ್ರಾಂಗ್ ಎಮೋಷನ್, ಭಾವೋದ್ರೇಕ ಆಗ್ತಾರೆ. ಯಾಕೆ, ಪೇಪರ್ ಓದ್ಬೇಕಾದ್ರೆ ಕೆಲವು ಸನ್ನಿವೇಶಗಳು ನಮಗೆ ಭಾವೋದ್ರೇಕವನ್ನು ಉಂಟು ಮಾಡ್ತವೆ ಅಲ್ವಾ. ಅಂತ ಹಾಗೆ ಇವಳೇನಾಗ್ತಾಳೆ, ಭಾವೋದ್ರೇಕತೆಯನ್ನು ಹೊಂದಾಳೆ. ಯಾಕೆ, ಬೈ ದಿ ದಮ್ ದ ಗರ್ಲ್ ವಾಸ್ ಎಕ್ಸಿಟ್ಲಿ ಅಲ್ವಾ. ಸೈಕ್ ಯಾಕೆಂದರೆ ದ ಗರ್ಲ್ ವಾಸ್ ದ ಎಕ್ಸಿಟ್ಲಿ ಆಟ್ ನ್ಯೂಸ್ ಪೇಪರ್, ನ್ಯೂಸ್ ಸಾದಾ ನ್ಯೂಸ್ ಪೇಪರ್ ಆಫ್ ದ ನ್ಯೂಸ್ ಅಲ್ವಾ. ನೆಕ್ಸ್ಟ್ ಪಂಡಿತ್ ರವಿ ಶಂಕರ್ಸ್ ಅದರಲ್ಲಿ ಏನಿತ್ತು, ವಾಟ್ ವಾಸ್ ದ ನ್ಯೂಸ್ ಆಫ್ ದ ನ್ಯೂಸ್ ಪೇಪರ್, ವಾಟ್ ಈಸ್ ದ ಎಕ್ಸಿಟ್ಲಿ ನ್ಯೂಸ್ ಆಫ್ ದ ನ್ಯೂಸ್ ಪೇಪರ್. ಅಂದರೆ ಎಕ್ಸಿಟ್ಲಿ ನ್ಯೂಸ್ ಆಫ್ ದ ನ್ಯೂಸ್ ಪೇಪರ್, ಪಂಡಿತ್ ರವಿಶಂಕರ್ ವಾಸ್ ಪ್ಲೇಯಿಂಗ್ ಟುಮಾರೋ ಅಟ್ ಷಣ್ಮುಖಾನಂದ ಆಡಿಟೋರಿಯಂ ಅಲ್ವಾ. ಅದ್ರಲ್ಲಿ ಏನಿತ್ತು ಅಂದರೆ, ಅಂತ ಎಕ್ಸಿಟ್ ಆದಂಥ ನ್ಯೂಸ್ ಅಂದರೆ ಅಲ್ಲಿ ಏನಂದರೆ, ಪಂಡಿತ್ ರವಿಶಂಕರ್ ಪ್ಲೇಯಿಂಗ್ ಟುಮಾರೋ ಅರ್ಥ ಅಲ್ಲಿ ಷಣ್ಮುಖಾನಂದ ಆಶ್ರಮ್ ಅಲ್ವಾ. ಷಣ್ಮುಖಾನಂದ ಆಶ್ರಮ್ ಅಲ್ಲಿ ಯಾರು ನೋಡಿ ದ ನೇಮ್ ಆಫ್ ಅಲ್ಲಿ ಅಂತ. ನೆಕ್ಸ್ಟ್ ಹೂವಾಸ ದ ಷಣ್ಮುಖಾನಂದ, ಷಣ್ಮುಖಾನಂದ ಅಲ್ಲಿ ಹೂವಾಸ ನೋಡಿ ಹೂವಾಸ ದ ರವಿಶಂಕರ್ ನೋಡಿ, ಪಂಡಿತ್ ರವಿಶಂಕರ್, ಪಂಡಿತ್ ರವಿಶಂಕರ್ ವಾಸೇ ಯಾರು ಸಂಸದಿ ದ ಅನಂತ್ ಲೈಬ್ರರಿಂಗ್ ಆಫ್ ದ ದಿ ಕನ್ಸರ್ಟ್ಲಿ. ಪಂಡಿತ್ ರವಿಶಂಕರ್ ವಾಸೇ ಒಬ್ಬ ಏನಲ್ಲಿ ಒಬ್ಬ ಮ್ಯೂಸಿಷಿಯನ್ಸ್ ಅಪ್ಪ, ಪಂಡಿತ್ ರವಿಶಂಕರ್ ವಾಸೇ ಪ್ಲೇಯಿಂಗ್ ಆಫ್ ಮ್ಯೂಸಿಷಿಯನ್ಸ್ ಅಲ್ವಾ. ನೋಡಿ ಪಂಡಿತ್ ರವಿಶಂಕರ್ ವಾಸೇ ವಾಸೇ ಅಲ್ಲಿ ಮ್ಯೂಸಿಷಿಯನ್ಸ್ ದ ಪ್ಲೇಯಿಂಗ್ ದ ಟುಮಾರೋ ಅರ್ಥ ಷಣ್ಮುಖಾನಂದ ಆಡಿಟೋರಿಯಂ ಅಲ್ವಾ. ಅಲ್ಲಿ ನಾಳೆ ಷಣ್ಮುಖಾನಂದ ಆಡಿಟೋರಿಯಂಗೆ ಪಂಡಿತ್ ರವಿಶಂಕರ್ ಅವರು ಅಲ್ಲಿ ಆಡೋದಕ್ಕೆ ಬರ್ತಾರೆ, ಆಡಿಟೋರಿಯಂಗೆ ಬರ್ತಾರೆ ಅಂತ ನ್ಯೂಸು ಅದರಲ್ಲಿ ಇರ್ತಾರೆ. ಅದನ್ನು ಅದರ ಆಗ ಅಂತೇಳಿ ಯಾರು ಉಯಿಸ್ದ ಶಿವ ಯಾರಲ್ಲೇ ತಾಯಿ ಅಂತಾರೆ. ಯಾಕೆ ಸುಮ್ಮನಿರು ಅಂತೇಳಿ ಮತ್ತೊಂದೇನು ಮಾಡ್ತಾರೆ, ಯಾಕೆಂದರೆ ಶಟರ್ ದ ಮದರ್ ವಾಸ್ ಪಾಯಿಂಟಿಂಗ್ ಟು ದ ಫಿಗರ್ ಸ್ಲೀಪಿಂಗ್ ಆನ್ ದ ಬೆಡ್ ಶೂಸ್ ಅಂತೇಳಿ ತಾಯಿ ಏನಂತಾರೆ, ಶಟರ್ ದ ಮದರ್ ಪಾಯಿಂಟಿಂಗ್ ಟು ದ ಫಿಗರ್ ದ ಸ್ಲೀಪಿಂಗ್ ಅಲ್ಲಿ ಮಲಗಿರುವಂಥ ತಮ್ಮ ಇರ್ತಾನೆ ಯಾರು ಅಲ್ವಾ, ಆ 16 ವರ್ಷದ ಹುಡುಗಿಯ ತಮ್ಮ ಇರ್ತಾನೆ ಅಲ್ವಾ. ಆ ಹುಡುಗಿಯ ತಮ್ಮ ಎಲ್ಲಿ ಶೂ ಅಂತೇಳಿ ಆ ಮದರ್ ಪಾಯಿಂಟಿಂಗ್ ಮಾಡಿ ಅಲ್ಲಿ ಮಲಗಿರುವಂಥ ಬಾಯ್ ಆ ಬೆಡ್ ಮೇಲೆ ಮಲಗಿರುವಂಥ ಹುಡುಗರನ್ನು ತೋರಿಸಿ ಪಾಯಿಂಟ್ ಮಾಡಿ ಆ ಸ್ಲೀಪಿಂಗ್ ಅಲ್ಲ ನದ್ದೆ ಮಾಡ್ತಿರುವಂಥ ಮಗನನ್ನು ತೋರಿಸಿ, ಯು ವಿಲ್ ಮೇಕ್ ಅಪ್ ಹಿಮ್, ಯು ವಿಲ್ ಮೇಕ್ ಅಪ್ ಹಿಮ್ ನೌ ಈ ನೀಡ್ಸ್ ಟು ದ ಸ್ಲೀಪ್ ಅಂಡ್ ರೆಸ್ಟ್ ಟು ದ ಕೆನ್ ಗೆಟ್ ಅಲ್ವಾ. ಅದೇ ವಿಲ್ ಯು ಮೇಕ್ ಅಪ್ ಹಿಮ್, ನಿಮಗೆ ಗೊತ್ತಿಲ್ಲವಾ ಯಾನು ಯು ನೌ ಮೀ ರೀಡ್ಸ್ ದ ಆಲ್ ದ ಸ್ಲೀಪ್ ಅವನು ಯಾವಾಗ ಮಲಗಿದ್ದಾನೆ ಅದರಿಂದ ಅಂಡಿ ಅಂಡ್ ರೆಸ್ಟ್ ಆಫ್ ದಿಸ್ ಕೆನ್ ಗೆಟ್ ಅವನಿಗೆ ಈಗ ವಿಶ್ರಾಂತಿ ಬೇಕಾಗಿದೆ ಅಲ್ವಾ, ಅವನಿಗೆ ತೊಂದರೆ ಮಾಡಬೇಡ ಅಂತೇಳಿ ನಿಮಗೆ ಗೊತ್ತಿಲ್ವಾ ಅಂತೇಳಿ ಅಲ್ವಾ ಮುಂದಿರು ಅಂತೇಳಿ ತಾಯಿ ಆ ಮಗನಿಗೆ ಮಗಳಿಗೆ ಸೊನ್ನೆಯನ್ನು ಮಾತಾಡ. ಬಟ್ ದ ಬಾಯ್ ಆನ್ ದ ಬೆಡ್ ವಾಸ್ ನಾಟ್ ಅಸ್ಲೀಪ್ ಆದರೆ ಬಟ್ ಏನೇ ಶಿವ ಅಂತ ಅಂತ ಹೇಳಿದ್ರು ಸಹ ಬಟ್ ಬಾಯ್ ವಾಸ್ ನೋ ಬಂದ ಬೆಡ್ ಆನ್ ದ ನೋ ಸ್ಲೀಪ್ ಅಲ್ವಿ ಯಾರು ಮಲಗಿಲ್ಲ. ಪೇರ್ ವಾಸ್ ದ ಪಂಡಿತ್ ರವಿಶಂಕರ್ಸ್ ದ ಕನ್ಸರ್ಟ್ಸ್ ಗೋಯಿಂಗ್ ಟು ದ ಎಲ್. ಯಾಕಂದರೆ ಅಟ್ನ ರವಿಶಂಕರ್ ನೋಡಿ ಜಯಶಂಕರ್ ರವಿ ಷಣ್ಮುಖಾನಂದ ಆಡಿಟೋರಿಯಂ ವಾಸ್ ಇನ್ ಬಾಂಬೆ ಅಲ್ವಾ. ಎಲ್ಲಿಗೆ ಬರ್ತಾರೆ, ವೇರ್ ವಾಸ್ ಎಲ್ಲಿಗೆ ಬರ್ತಾರೆ ಪಂಡಿತ್ ರವಿಶಂಕರ್ ಕನ್ಸರ್ಟ್ ದ ಗೋಯಿಂಗ್ ಟು ಬಿ ಎಲ್. ಎಲ್ಲಿ ಅವರ ಪ್ರೋಗ್ರಾಮು ಕನ್ಸರ್ಟ್ ಪ್ರೋಗ್ರಾಮ್ ಸಂಗೀತ ಕಚೇರಿ ಎಲ್ಲಿ ಎಲ್ಲಾಗಿದೆ, ಎಲ್ಲಿ ಅಂದರೆ ಸಂಗೀತ ಕಚೇರಿ ಅನ್ನೋದು ಈಸ್ ಅರ್ಥ ಷಣ್ಮುಖಾನಂದ ಆಶ್ರಮ್ ಇನ್ ಬಾಂಬೆ, ಷಣ್ಮುಖಾನಂದ ಆಶ್ರಮ್ ಇನ್ ಬಾಂಬೆಯಲ್ಲಿ ಅವರು ಸೆಟಲ್ ಆಗಿದೆ ಅಲ್ವಾ. ನೆಕ್ಸ್ಟ್ ವಾಟ್ ವಾಸ್ ದ ಅನಂತ್ ಸಫರಿಂಗ್ ಫ್ರಮ್, ಯಾಕಿಲ್ಲ ಅನಂತ್ ಸಫರಿಂಗ್ ಫ್ರಮ್ ದ ಕ್ಯಾನ್ಸರ್ಸ್, ವಾಟ್ ವಾಸ್ ದ ಅನಂತ್ ಸಫರಿಂಗ್ ಫ್ರಮ್ ಅನಂತ್ ವಾಸ್ ಊರಿಸ ಅನಂತ್ ದ ಇಸ್ ಬ್ರದರ್ಸ್ ಅಲ್ವಾ. ಬ್ರದರ್ಸ್ ಹಲೋ ಅವಳ ಅಮ್ಮ ಅಲ್ವಾ, ಬೌನ್ ಅವ್ನಿ ನೀರ್ಸ್ ಆಫ್ ದ ಸ್ಲೀಪ್ ದ ನೆಕ್ಸ್ಟ್ ಅಂತ ಹೇಳಿ ಅದಕ್ಕೋಸ್ಕರ ಅವಳಿಗೆ ಇದೇ ಬೇಕಾಗಿದೆ ಅಲ್ವಾ ಅಂಬ ಅದಿನ ಅವನಿಂದ ಏನಂತ ಕೂರ್ನಾಳು ಅಲ್ಲಿ ಇದ್ದಂಥ ಅವರ ತಾಯಿ ಏನಂತಾರೆ, ಸುಮ್ಮನಿರು ನಿನಗೆ ಅಷ್ಟು ಗೊತ್ತಾಗೋದಿಲ್ಲವೇ, ನಿನ್ನ ತಮ್ಮ ಗಲಾಟೆ ಅದ್ದಾಗಿ ಎಚ್ಚರಗೊಳ್ಳಬಹುದು
ನಿನ್ನ ತಮ್ಮನಿಗೆ ಇಟ್ಟರೆ ಆ ವಿಶ್ರಾಂತಿ ಅಗತ್ಯವಿದೆ ಅಂತೇಳಿ ಅವನು ಸೊನ್ನೆಯನ್ನು ತಾಯಿ ಮಾಡಿದಾಗ ಅಲ್ವಪ್ಪ ಈಗ ಬಟ್ ದ ಬಾಯ್ ವಾಸ್ ದ ಬೆಡ್ ಯಾಸ್ ನಾಟ್ ಎಸ್ ಕ್ಲೀನ್ ಅವಳು ಮಲಗಿಲ್ಲ ಬಟ್ ಅವ್ರ ಬಾಯ್ ಏನೋ ಇಟ್ ತಮ್ಮ ಇಟ್ಸ್ ನಾಟ್ ಏನ್ ನೋಡಿ ಬಾಯ್ ವಾಸ ಅಂತ ಬೆಡ್ ಇಸ್ ದ ನಾಟ್ ಎಸ್ ಕ್ಲೀನ್ ಅವಳು ಮಲಗಿಲ್ಲ ಆದರೆ ನೋಡಿ ಪಂಡಿತ್ ರವಿಶಂಕರ್ ಹೀ ಸೆಡ್ ಟು ಪಂಡಿತ್ ರವಿಶಂಕರ್ ದ ಸ್ಥಿತಾ ಹೈಸ್ಟಸ್ ಅಲ್ವಾ ಕೇಳ್ತೀನಿ ಮಲಗಿಲ್ಲ ಪಂಡಿತ್ ರವಿಶಂಕರ್ ಈ ಸೆಡ್ ಅಂತ ಹೇಳ್ತಿದ್ದಾಗೆ ಪಂಡಿತ್ ರವಿಶಂಕರ್ ಈ ಸಿದ್ಧ ಮಾಸ್ಟರ್ಸ್ ಅಲ್ವಾ ಒಬ್ಬ ಹಾಂ ಶ್ರೇಷ್ಠವಾದಂಥ ಅಲ್ವಾ ಈ ಶ್ರೇಷ್ಠವಾದದ್ದು ಯಾವನಪ್ಪ ಎಷ್ಟು ಶ್ರೇಷ್ಠತೆಯನ್ನು ಪಡೆದಂಥ ಪ್ರಸಿದ್ಧಿಯನ್ನು ಪಡೆದಂಥ ಈ ಒಬ್ಬ ಚಾಣಕ್ಯ ಅಲ್ಪ ಆ ಪಡೆದಂಥ ಸಿದ್ಧಾರ್ನಲ್ಲಿ ಅತ್ಯಂತ ಯಶಸ್ಸನ್ನು ಗಳಿಸಿದಂಥ ಪ್ರಸಿದ್ಧನಾದಂಥ ಈ ಸಿದ್ಧಾರ್ನಲ್ಲಿ ಅಲ್ಲಿ ಆದರೆ ಸಮಳ ನಿದ್ದೆಗಳು ಚಿಕ್ಕ ಇದನ್ನು ಕೇಳಿಸಿಕೊಂಡು ರವಿಶಂಕರ್ ಎಂದರೆ ಸಿತಾರವಾದಕ ಶ್ರೇಷ್ಠ ಕಲಾಕಾರ ಹೇಳ್ತಾ ಪ್ರಯತ್ನ ಪಟ್ಟು ಹೇಳ್ತಾರೆ ಆದರೆ ಪ್ರಯತ್ನ ಹೇಳ್ತವೆ ಅಂದರೆ ಇಲ್ಲಿ ಏನಾಗ್ತದೆ ರವಿಶಂಕರ್ ವಾಸೆ ಮಾಸ್ಟರ್ ಈಸ್ ದ ಹಿಮ್ಸೆಲ್ ಆಫ್ ಆನ್ ದ ಎಲ್ಬೋ ಆಫ್ ಸೆಕೆಂಡ್ ದೆನ್ ಹಾ ಫೆಲ್ ಬ್ಯಾಕ್ ಬಟ್ ಹೈಸ್ ವಾಸ್ ದ ಶೈನಿಂಗ್ ಆ್ಯಂಡ್ ವಾಸ್ ಎ ಮಸ್ಟ್ ಆನ್ ವಿಜನ್ ವಾಸ್ ಎ ಚಾನ್ಸ್ ಸೆಡ್ ಐ ಹ್ಯಾವ್ ಆಲ್ವೇಸ್ ವಾಂಟೆಡ್ ಟು ಹಿಯರ್ ಹಿಮ್ ಆ್ಯಂಡ್ ಸಿ ಹಿಮ್ ಅಂದರೆ ಅವನು ಸಿತಾರ್ ಕೇಳ್ತಿದ್ದಂಗೆ ಸಿತಾರ್ ಮಾಸ್ಟರ್ಸ್ ಬರ್ತಾರ ಅಂತ ಕೇಳ್ತಂಗೆ ಈ ರೈಸ್ ಹಿಮ್ಸೆಲ್ಫ್ ಅಪ್ ಆನ್ ದ ಎಲ್ಬೋಸ್ ಫ್ರಮ್ ದೀಸ್ ಸೆಕೆಂಡ್ಸ್ ಆ ಸೆಕೆಂಡಲ್ಲಿ ಆ ಮೇಲಕ್ಕೆ ಎತ್ತುವುದಕ್ಕೆ ಅಲ್ವಾ ಕಠಿಣ ಪ್ರಯತ್ನವನ್ನು ಕಷ್ಟಪಟ್ಟು ಅದಕ್ಕೆ ಅದಕ್ಕೆ ಮೇಲಕ್ಕೆ ಮಾಡ್ತಾನೆ ಸೆಕೆಂಡಲ್ಲಿ ದೆನ್ ಫೆಲ್ ಬ್ಯಾಕ್ ಮತ್ತೆ ಹೇಳೋದಕ್ಕಾಗಲಿ ಮತ್ತೆ ಹಿಂದಿರುಗಿ ಹಂಗೆ ಮಾಡ್ಕೊಂಡ್ಬಿಡ್ತಾನೆ ಇಲ್ಲಕ್ಕಾಗಲಿಲ್ಲ ಬಟ್ ಐಸ್ ವಾಸ್ ಅವರ್ ದ ಶೈನಿಂಗ್ ಅವನ ಕಣ್ಣುಗಳು ಮಾತ್ರ ಅಷ್ಟು ಕಷ್ಟದಲ್ಲಿ ಮಲಗಿದ್ರು ಸಹ ಅವನ ಕಣ್ಣುಗಳು ಬರೆಯುತ್ತಿದ್ದು ಶೈನಿಂಗ್ ಇದ್ದು ಅಲ್ವಾ ಶೈನಿಂಗ್ ಅಲ್ವಂದ್ರೆ ಏನು ಬರೆಯುತ್ತಿದ್ದು ಯಾಕಂದ್ರೆ ಬಟ್ ಎಲ್ಬೋ ಅಲ್ವಾ ಹೇಳಿ ನನ್ನ ಕೈಯನ್ನ ಎಲ್ಬೋಸ್ ಮೀನ್ಸ್ ಮೊಳಕೆಯನ್ನ ಆಗಿ ಎತ್ತುವುದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಆ ಸೆಕೆಂಡಲ್ಲಿ ಬಟ್ ದೆನ್ ಫೇಲ್ ಬ್ಯಾಕ್ ಅದು ಎಂದೇಳೋಕ್ಕಾಗಲಿಲ್ಲ ಮತ್ತೆ ಯಾಕೆ ಇದ್ದೀವಿ ಹಾಗಾದ್ರೆ ಬಟ್ ಐಸ್ ವಾಸ್ ಶೈನಿಂಗ್ ವಿ ಮಸ್ಟ್ ನಾಟ್ ಮಿಸ್ ದ ಚಾನ್ಸ್ ಮಸ್ಟ್ ನಾಟ್ ಮಿಸ್ ದ ಆದರೂ ಯಾವ ಚಾನ್ಸನ್ನು ಮಿಸ್ ಮಾಡೋಕ್ಕೆ ಮಾಡ್ಕೋಬಾರ್ದು ಅಂತೇಳಿ ಈ ಸೆಡ್ ಹೇಳ್ತೀವಿ ನಾನು ಚಾನ್ಸನ್ನು ಮಿಸ್ ಮಾಡ್ಕೊಳ್ಬಾರ್ದು ಯಾವ ನೋಡಿ ಹೇಳ್ತಾನೆ ನೋಡಿ ಚಾನ್ಸ್ ಐ ಹ್ಯಾವ್ ಆಲ್ವೇಸ್ ವಾಂಟೆಡ್ ಟು ಹಿಯರ್ ಹಿಮ್ ಆ್ಯಂಡ್ ಸಿ ಹಿಮ್ ಅವನನ್ನು ಇಷ್ಟ ಆದರೂ ಅವರ ಸಂಗೀತವನ್ನು ಕೇಳಬೇಕು ಅಥವಾ ಅವರನ್ನು ನೋಡಬೇಕು ಅಂತೇಳಿ ಅವನ ಕಣ್ಣಲ್ಲಿ ಕಾಣ್ತಾ ಇತ್ತು ಕಾಂತಿಯಿಂದ ಆ ಕಣ್ಣಿನ ಕಾಂತಿಯಿಂದ ಅದು ಹೊಳಿತಾ ಕಾಣ್ತಲೇ ಇತ್ತು ಅಲ್ವಾ ನೆಕ್ಸ್ಟ್ ಲೈ ಡೌನ್ ಸನ್ ಐ ಲೈ ಡೌನ್ ಆ ಮದರ್ ವಾಸ್ ಎ ಸ್ಪ್ರಿಂಗ್ ಟು ಹಿಸ್ ಸೈಡ್ ಈ ಆ್ಯಕ್ಚುಲಿ ರೈಸ್ ಟು ಹಿಮ್ಸೆಲ್ ಅಪ್ ವಿತೌಟ್ ಹೆಲ್ಪ್ ಆ್ಯಂಡ್ ಮರ್ಮರ್ ವಿತ್ ಎ ಕ್ಯಾಚ್ ಇನ್ ದ ಥ್ರೋ ಇಟ್ ಅಂಡರ್ ರೈಸ್ ವಾಸ್ ಎ ಅಂಡ್ ಟರ್ನ್ಡ್ ಟು ಇಸ್ ದ ಹೈಡಲ್ಸ್ ಆಫ್ ದ ಕಾರ್ನರ್ ಸೆಲ್ ದ ಪ್ರೇಯರ್ ದ ಪ್ರೇಯರ್ ವಿಚ್ ಸೀ ಅಟ್ಟರೆಡ್ ಆಫ್ ಎಂಡ್ಲೆಸ್ಲಿ ಕೇಮ್ ಅನ್ಬಿಡನ್ ಟು ಹರ್ ಲಿಪ್ಸ್ ಅನ್ಬಿಡನ್ ಟು ಅಲ್ಲ ಲಿಪ್ಸ್ ಅಂದರೆ ಲೈಡ್ ಔನ್ ಸನ್ ಅಂತಲ್ಲಿ ತಾಯಿ ಎದ್ದಳಕ್ಕೆ ಪ್ರಯತ್ನವನ್ನು ಮಾಡಿದಾಗ ಆಗ ತಾಯಿ ಬಂದು ಮಲ್ಲಿಕೆ ಮಗುವೆ ಮಲ್ಲಿಕೆ ನಿಂತ ತಕ್ಷಣ ಬಂದು ಅಲ್ಲಿಗೆ ಇಸ್ ಸೈಡಲ್ಲಿ ನಿಂತ್ಕೊಂಡು ಆ ಥರ ಹೇಳ್ತಾಳೆ ಮಲ್ಲಿಕೆ ಮಗು ಮಲ್ಲಿಕೆ ಮಲ್ಲಿಕೆ ಅಂತೇಳಿ ಈ ಅಂತೇಳಿ ಅವಳ ಸಮಾಧಾನವನ್ನು ಮಾಡ್ತಾನೆ ತಾಯಿ ಒಂದು ಸೈಡಲ್ಲಿ ಆಗ ಆ್ಯಕ್ಚುಲಿ ರೈಸ್ ವಿತ್ ಹಿಮ್ಸೆಲ್ಫ್ ಟು ದ ವಿತೌಟ್ ಹೆಲ್ಪ್ ಅಲ್ವಾ ಅವಳು ಏನೋ ತಿಳಿದಿದ್ದು ಅಂದರೆ ಆ್ಯಕ್ಚುಲಿ ಇದಾಗಿ ಅವಳಿಗೆ ಅವಳ ಭಾವನೆಯಲ್ಲಿತ್ತು ನನ್ನ ಮಗ ಅವನು ಯಾರ ಸಹಾಯ ಇಲ್ಲದೆ ಮೇಲೆ ಇರಬೇಕು ಅಂತೇಳಿ ಅವಳ ಭಾವನೆ ಆಗಿತ್ತು ಅಲ್ವಾ ಯಾರ ಸಹಾಯವನ್ನು ಸಹಾಯ ಮಾಡಿದೆ ಹೆಲ್ಪ್ ಸಹಾಯ ಇಲ್ಲದೆ ಹಿಮ್ಸೆಲ್ಫ್ ಅವಳೊಬ್ಬನೇ ರೈಸ್ ಇಲ್ಲದ ಆ್ಯಕ್ಚುಲಿ ಅವಳೊಬ್ಬನೇ ಇದ್ದ ಇರಬೇಕು ಅನ್ನೋದು ಅವಳ ಆಸೆ ಆಗಿತ್ತು ಅಲ್ವಾ ಯಾಕೆಂದರೆ ಸಿ ಮರ್ಮರ್ ಅಂತ ಅಂತ ತಿಳ್ಕೊಂಡು ಅವಳ ಒಳಗೆ ಮರುಗ್ತಾಳೆ ಮರುಗಿ ವಿತ್ ಇಸ್ ದ ಕ್ಯಾಚ್ ಆರ್ ದ ಥ್ರೋಟ್ ಅಲ್ವಾ ಅವ್ಳು ನಿಂತ್ಕೊಂಡು ಕ್ಯಾಚ್ ಆರ್ ದ ಥ್ರೋಟ್ ಆ್ಯಂಡ್ ಹೈಸ್ ದ ಟರ್ನ್ ಟು ದ ಐಡಸ್ ಆಫ್ ದ ಕಾರ್ನರ್ ಸೆಲ್ ಕಾರ್ನರ್ ಸೆಲ್ ಅಲ್ವಾ ಆ ಥ್ರೋಟ್ ದಿ ಅಂಡರ್ ದ ಹೈಸ್ ವಾಸ್ ಎ ಟರ್ನ್ ಟು ದ ಐಡಲ್ಸ್ ಆಫ್ ಕಾರ್ನರ್ ಸೆಲ್ ಆ್ಯಂಡ್ ಪ್ರೇಯರ್ ಟು ವಿಚ್ ಸಿ ಅಟ್ಟರೆಡ್ ಆಫ್ ಎಂಡ್ಲೆಸ್ಲಿ ಆಫ್ ಅನ್ಬಿಡನ್ ಆಫ್ ಅವ್ರ ಲಿಪ್ಸ್ ಅಲ್ವಾ ಕೇಳಿದ ತಕ್ಷಣ ಬರೀ ಪ್ರೇಯರ್ ದೇವರಲ್ಲಿ ಪ್ರಾರ್ಥಿಸ್ತಾಳೆ ಅಂತ ಹೇಳಿದ ಎಂದ ಇದಕ್ಕೆ ಕೊನೆ ಇಲ್ಲವೇ ದೇವರೇ ಇವನನ್ನು ಅಷ್ಟು ಹೇಳಿದ ತಕ್ಷಣ ಅಲ್ವಾ ಇದಕ್ಕೆ ಕೊನೆ ಇಲ್ಲವೇ ದೇವರೇ ಇವನನ್ನು ಯಾವಾಗ ಅವನ ಅಲ್ಲಪ್ಪ ಒಂದು ತನ್ನ ಜೀವನವನ್ನು ಮಾಡ್ತಾನೆ ಆ್ಯಂಡ್ ಲಿಪ್ಸ್ ಅಂತ ತನ್ನ ದೇವರನ್ನು ತನ್ನ ತುಟಿಯಲ್ಲಿ ಚೆಪ್ಪಿಸ್ತಾಳೆ ಅಲ್ವಾ ದೇವರನ್ನು ಕೊಡದು ತಿನ್ನುವೆ ಅಂತ ಹೇಳ್ತೀನಿ ಈ ಮಸ್ಟ್ ಇಯರ್ ಹಿಮ್ ಆ್ಯಂಡ್ ಸಿ ಹಿಮ್ ಮಸ್ಟ್ ಇಯರ್ ಹಿಮ್ ಆ್ಯಂಡ್ ಸಿ ಹಿಮ್ ದ ಬಾಯ್ ವಾಸ್ ರಿಪೀಟೆಡ್ ದ ಬಾ ನೋಡಿ ಈ ಮಸ್ಟ್ ಇಯರ್
him and see him by was repeated. It is the chance of a lifetime. And then he began to post the gaps of the breath and saw the given the oxygen from the cylinder that stood under the. But he was a larger eyes was a where the picture to the sister. I must hear, kill him to the see him. Nanna orna kill nolle beku orna kill beku da repeated adne matte matte yeta ida. Is the chance of the life na idu pane nanna. ಜೀವನದ ಲೈಫ್ಟೈಮ್ನಲ್ಲಿ ಒಂದ್ಸಲಾದ್ರು ಅವರನ್ನು ನೋಡಬೇಕು, ಅವರ ಹಾಡನ್ನು ಕೇಳಬೇಕು ಅಂತೇಳಿ ಕಾತರಿಸ್ತಾನೆ ಅಲ್ವಾ, ಕಾತರವನ್ನು ಪಡ್ತಾನೆ ಅಲ್ವಾ, ಕಾತರ ಪಡ್ತಾನೆ. ದೇನಿವಾಸ ಬಿಗೇನ್ ಟು ಕೋಚ್, ದೇನಿವಾಸ ಬಿಗೇನ್ ಟು ದ ಕೋಚ್ ಗ್ಯಾಪ್ಸ್ ಅಲ್ವಾ. ನೋಡಿ ಮೇಲು ಇರ್ತಾನೆ ನೋಡಿ, ಬಿಗೇನ್ ಟು ದ ಕೋಚ್ ಅಂತ ಹೇಳ್ತಿರ್ಬೇಕಾದ್ರೆ ಆ ಲೈಫ್ನಲ್ಲಿ ಹೇಳ್ತಿರ್ಬೇಕಾದ್ರೆ ಫಸ್ಟ್ ಏನಾಗುತ್ತೆ, ದ ಬಿಗೇನ್ ಟು ದ ಕೋಚ್, ದ ಬಿಗೇನ್ ಟು ದ ಕೋಚ್, ದ ಬಿಗೇನ್ ಟು ದ ಕೋಚ್ ಅಂಡ್ ಗ್ಯಾಪ್ಸ್ ಟು ದ ಬೀಟ್ ಅಂಡ್ ಬೀ ಟು ದ ಗಿವನ್ ಅಲ್ವಾ. ಆಗ ಫಸ್ಟ್ ಹಂಗ ಅಂತ ಹೇಳ್ತಿರ್ಬೇಕಲ್ಲೇ ಅವನು ಮೇಲು ಸುಧಾರಣೆ ಇರ್ತಾನೆ. ಗ್ಯಾಪ್ಸ್ ಗ್ಯಾಪ್ಸ್ ಅಂತ ಹೇಳ್ತಾರೆ, ಗ್ಯಾಪ್ಸ್ ಕ್ಯಾನ್ಸ್ ಬೀಟ್ ದ ಓಪನ್ ದ ಮೌತ್, ಮೇಲು ಸುಧಾರಣೆ ಇರ್ತಾನೆ ಅಲ್ಲ. ಅಲ್ಲಿ ಮಾತಾಡ್ತಿರೋ ಒಂದೇ ಹಾಗೆ ಹೇಳ್ತಿರ್ಬೇಕಾದ್ರೆ ಅವನು ಇದಕ್ಕಿದ್ದಂಗೆ ತನ್ನ ಉಸಿರನ್ನು ಹೇಳಿದಂತೆ ಮೇಲು ಸುರೆಯನ್ನು ಹೇಳ್ತಿರ್ತಾನೆ. ತನ್ನ ತುದಿಯನ್ನು ಬಿಟ್ಟರೆ ಜೀವನದ ಆಕ್ಸಿಜನ್ ಪ್ರಮದ ಇಲ್ಲಿ ತಕ್ಷಣ ಹಂಗ ಮಾತಿರ್ಬೇಕು. ಮೇಲು ಸುರೆ ಇರ್ಬೇಕಾದ್ರೆ ತಕ್ಷಣ ಆಕ್ಸಿಜನ್ ಅನ್ನು ತಂದು ತಕ್ಷಣ ಸ್ಟುಡ್ ಅಂಡರ್ ದ ಬೆಡ್ ಬೆಡ್ ಹೇಳಿದ್ರೆ ಆ ಕೀತು ಅದನ್ನು ಲಾರ್ಜ್ ಐಸ್ ವಾಸ್ ಬಂದ ಆಕೆ ಹಾಕಿದಾಗ ಅವನ ಕಣ್ಣುಗಳು ನೋಡಿ ಲಾರ್ಜ್ ಐಸ್ ವಾಸ್ ಬಂದ ಫಿಕ್ಸ್ಡ್ ಆನ್ ಇಸ್ ಎ ಸಿಸ್ಟರ್ಸ್ ಅಂತೆಲ್ಲ ಆಕ್ಸಿಜನ್ ಹಾಕ್ತಿದ್ರು ಸಹ ಅವನ ಕಣ್ಣುಗಳು ಅವನ ಅಕ್ಕನ ಕಣ್ಣುಗಳು ಅಕ್ಕನ ದೃಷ್ಟಿಸಿ ನೋಡ್ತಾ ಇತ್ತು ಅಲ್ವಾ. ಅಕ್ಕನ ದೃಷ್ಟಿಸಿ ನೋಡಿ ಅವನನ್ನ ತೋರಿಸು, ಅವನನ್ನು ಅವ ಹಾಡನ್ನು ಅವನ ಹಾಡುಗಳನ್ನು ಕೇಳಿಸು, ಅವರನ್ನ ನೋಡೋದಕ್ಕೆ ಸಹಾಯ ಮಾಡುವನಲ್ಲಿ ಹೇಳ್ತಾ ಇದ್ದ ಅಲ್ವಾ ಕಣ್ಣುಗಳು. ನೆಕ್ಸ್ಟ್ ಸ್ಮಿತ ಬಿಟ್ ದ ಲಿಪ್ ಇನ್ ಸೆಲ್ಫ್ ಆಫ್ ದ ರಿಪ್ರೋಚ್ ಸಿ ಆರ್ ಇನ್ ಎಕ್ಸಿಟೆಡ್ ದ ಹರ್ ಸೀಯಿಂಗ್ ಅಟ್ ದ ಅನೌನ್ಸ್ಮೆಂಟ್ ದಟ್ ಸಿ ಹ್ಯಾಡ್ ನಾಟ್ ರಿಮೆಂಬರ್ ಅದಟ್ ಆರ್ ದ ಬ್ರದರ್ ವಾಸ್ ಎ ವೆರಿ ಇಲ್ ಸಿ ಆರ್ ಸಿ ಹೌ ದ ಡಾಕ್ಟರ್ಸ್ ಹ್ಯಾಡ್ ದ ಸೇಕನ್ ದೇರ್ ಇಟ್ಸ್ ಗ್ರಾವೆಲಿ ಆ್ಯಂಡ್ ಸ್ಪೋಕನ್ ವರ್ಡ್ಸ್ ದಟ್ ದ ಐದರ್ ಅಂಡ್ ಹಾ ಅಲ್ವಾ ಆರ್ ಆರ್ ದ ಪೇರೆಂಟ್ಸ್ ಕುಡ್ ಎ ಅಂಡರ್ಸ್ಟ್ಯಾಂಡ್ ಬಟ್ ಸಮ್ ವೇರ್ ವಾಸ್ ದ ಡೀಪ್ ಇನ್ಸೈಡ್ ದ ಸ್ಮಿತಾ ವಾಸ್ ನೌ ಆ್ಯಂಡ್ ಫೈಟರಿಂಗ್ ಆ್ಯಂಡ್ ಟ್ರೂತ್ ದಟ್ ದ ಅನಂತ ವಾಸ್ ಗೋಯಿಂಗ್ ಟು ಡೈ ವರ್ ದ ಕ್ಯಾನ್ಸರ್ ಹ್ಯಾಡ್ ಹಂಗ್ ಕ್ಯಾನ್ಸರ್ ಹಂಗ್ ಇನ್ ದ ಹೇರ್ ಆ್ಯಂಡ್ ಹೇರ್ ಅವರ್ ಬ್ರದರ್ ವಾಸ್ ಎ ಡೈಯಿಂಗ್ ದ ಆಫ್ ಕ್ಯಾನ್ಸರ್ ಈವನ್ ದೋ ಪ್ರಿಟೆಂಡೆಡ್ ದಟ್ ಆಲ್ ವುಡ್ ಬಿ ವೆಲ್ ವಾಸ್ ಅಂಡ್ ದೇ ವುಡ್ ಬಿ ರಿಟರ್ನ್ ಟು ದ ಟುಗೆದರ್ ದ ಸ್ಮಾಲ್ ಫ್ಯಾಮಿಲಿ ಆಫ್ ಫೋರ್ ಟು ದೇ ದ ಓಮ್ ಇನ್ ದ ಗಗನ್ಪುರ್ ಓಮ್ ಇನ್ ದ ಗಗನ್ಪುರ್ ಅಂಡ್ ಈ ವಾಸ್ ಎ ಓನ್ಲಿ 15 ಅಂಡ್ ದ ಬೆಸ್ಟ್ ಟೇಬಲ್ ಆಫ್ ಟೆನಿಸ್ ಪ್ಲೇಯರ್ ಅಂಡ್ ದ ಸ್ಕೂಲ್ ಅಂಡ್ ದ ಪೋಸ್ಟರ್ ರನ್ನರ್ ಅಂಡ್ ಈ ವಾಸ್ ಎ ಲರ್ನಿಂಗ್ ದ ಪ್ಲೇ ದ ಸಿತಾ ದೇವರ್ ದ ಬೋತ್ ಆಫ್ ಟೇಕಿಂಗ್ ದ ಸಿತಾ ಲೆಸನ್ಸ್ ಬಟ್ ವಾಸ್ ಎ ನೋಡಿ ಸಿತಾರ್ ಲೆಸನ್ಸ್ ಬಟ್ ಅನಂತ್ ವಾಸ್ ಬೆಟರ್ ದ್ಯಾನ್ ಟು ಆರ್ ದ ಮೆನಿ ಅದರ್ ಥಿಂಗ್ಸ್ ಅಂಡ್ ಈ ವಾಸ್ ದ ಆಲ್ರೆಡಿ ಏಬಲ್ ಟು ದ ಕಂಪೋಸ್ ಈಸ್ ಓನ್ ಟೋನ್ಸ್ ದ ದೇ ಅದರ್ ಥಿಂಗ್ಸ್ ಅಲ್ಲಿ ಓನ್ ಟೋನ್ಸ್ ದಿ ನೋಡಿ ಓನ್ ಟೋನ್ಸ್ ಟು ಬಿ ದ ಅಸ್ಟಾನಿಶ್ಮೆಂಟ್ ಆಫ್ ದ ದೇರ್ ಗುರು ದೇರ್ ಗುರು ದೆನ್ ಕ್ಯಾನ್ಸರ್ ಹ್ಯಾಡ್ ಬಿ ಸ್ಟ್ರಕ್ ಅಂಡ್ ದೇ ಹ್ಯಾಡ್ ಕಮ್ ಟು ದ ಟು ಬಾಂಬೆ ಅಂಡ್ ಸೋ ದಟ್ ದುಡ್ ಸೇ ಟ್ರೀಟೆಡ್ ಕೆಟ್ ದ ಕ್ಯಾನ್ಸರ್ ಹಾಸ್ಪಿಟಲ್ ಇನ್ ದ ಸಿಟಿ ಇನ್ ದ ಸಿಟಿ ವಿನವರ್ ದ ಕೇಮ್ ಟು ಬಾಂಬೆ ಅಂಡ್ ಫ್ಯಾಮಿಲಿ ಸ್ಟೇಡ್ ದ ಅನಂತ್ ಸುಶೀಲಾ ಹರ್ ಅಲ್ಲಿ ಆಂಟ್ ಸುಶೀಲಾ ಹರ್ ಅಪಾರ್ಟ್ಮೆಂಟ್ ವಾಸ್ ನಾಟ್ ಬಿಗ್ ಬಟ್ ದೇ ವಾಸ್ ಎ ಆಲ್ವೇಸ್ ರೂಮ್ ಫ್ರಮ್ ದ ಡೇಮ್ ಆಲ್ವೇಸ್ ಫ್ರಮ್ ದ ಡೇಮ್ ಅಂತ ಇಲ್ಲಿ ಏನಾದ್ರೆ ಅದೇ ರೀತಿ ಸ್ಮಿತಾ ಇಸ್ ಎ ಬಿಟ್ ಆಫ್ ದ ಲಿಪ್ ಇಲ್ಲಿ ಅವಳ ಸ್ಮಿತಾದ ತಾಯಿ ತನ್ನ ತಪ್ಪಿಗಾಗಿ ಪ್ರಶ್ಚಾತ್ತಾಪವನ್ನು ಪಡೆದರು. ದಿನಪತ್ರಿಕೆ ವಿಷಯವನ್ನು ಓದಿದಾಗ ಇದೆಲ್ಲವನ್ನು ಅಡಿ ಓದಿದಾಗ ತಮ್ಮ ತಮ್ಮನ ಪರಿಸ್ಥಿತಿಯನ್ನು ಮರೆತೇ ಬಿಟ್ಟಳು. ಅಂದರೆ ಸೀತಾ ಇಸ್ ಎ ಬಿಟ್ ಆಫ್ ದ ಲಿಪ್ ಸೆಲ್ಫ್ ರಿಪ್ರೋಚ್ ತನ್ನನ್ನು ನಾನು ನಿಂದಿಸಿಕೊಳ್ಳುವಂತೆ ನಿಂದಿಸಿಕೊಂಡಳು. ಸಿ ಆರ್ ದ ಯಾಕಂದರೆ ನೋಡಿ ಸೆಲ್ಫ್ ರಿಪ್ರೋಚ್ ಬಗ್ಗೆ ರಿಪ್ರೋಚ್ ಸೆಲ್ಫ್ ರಿಪ್ರೋಚ್ ಅಂದರೆ ತನ್ನನ್ನೇ ತಾನು ನಿಂದಿಸಿಕೊಳ್ಳೋದು. ಸೇಮ್ ಆ ಸ್ಮಿತಾ ಹರ್ದ ಲಿಪ್ ತನ್ನ ತುಟಿಯಲ್ಲಿ ತನ್ನನ್ನೇ ತಾನು ಮನಸ್ಸಿನಲ್ಲಿ ನಿಂದಿಸಿಕೊಳ್ತಾನೆ. ಯಾಕಂದರೆ ಸಿ ಆರ್ ಬಿಯಿಂದ ಎಕ್ಸಿಟೆಡ್ ದ ಸೀಯಿಂಗ್ ದ ಅನೌನ್ಸ್ಮೆಂಟ್ ಅರ್ಥ ಅಂತ ಯಾರ್ದ ರಿಮೆಂಬರ್ ಟು ದಟ್ ಬ್ರದರ್ ವಾಸ್ ಎ ವೆರಿ ಹಿಲ್ ಅಂತ ಹೇಳ್ತಾರೆ. ಯಾಕೆಂದರೆ ಅವಳು
ಪೇಪರ್ ಅನ್ನು ಓದಿದಾಗ ಅಲ್ವಾ ಅದು ನಾನು ನೋಡಿ ಅನೌನ್ಸ್ಮೆಂಟ್ ಮಾಡಲೇ ಬರ್ತಾಯಿತ್ತು ಎಟ್ ನಾಟ್ ಏರ್ ಯಾಕಂದ್ರೆ ಅದು ಮುಂತೋಯ್ತು ರಿಮೆಂಬರ್ ದಟ್ ಈಸ್ ಎ ಬ್ರದರ್ ವಾಸ್ ಎ ವೆರಿ ಇಲ್ ಅಂತ ಯಾಕಂದ್ರೆ ಅವ್ರಿಗೆ ನೆನಪೇ ಇಲ್ಲ ನನ್ನ ಮಗ ತನ್ನ ತಮ್ಮ ಬಹಳ ಕಾಲೆಯಿಂದ ನಂತಾನೆ ನಾನು ಅದನ್ನ ಅನೌನ್ಸ್ ಮಾಡಬಾರ್ದಾಯ್ತು ಅಂತ ಹೇಳಿ ಅನ್ನನ್ನೇ ತಾನು ನಿಂದಿಸಿಕೊಳ್ತಾಳೆ ಯಾರು ಸಿಸ್ಟರ್ಸ್ ಸ್ಮಿತಾ ಅಲ್ವಾ ಉಳಿದೇ ಉಳಿದಲ್ಲಿ ಯಾರು ಉಳಿದ ಸಿಸ್ಟರ್ಸ್ ಸಿಸ್ಟರ್ಸ್ ನೇಮ್ ಈಸ್ ಎ ಸ್ಮಿತಾ ಅಲ್ವಾ ಅಲ್ವಾ ಸ್ಮಿತಾ ಇಸ್ ಎ ಅಲ್ವಾ ಅಲ್ಲದೆ ತಾನು ನಿಂದಿಸಿಕೊಳ್ತಾರೆ ಅಲ್ವಾ ಸೋ ಎಕ್ಸಿಟೆಡ್ ಆತ ಸೀಯಿಂಗ್ ದ ಅನೌನ್ಸ್ಮೆಂಟ್ ಅಂತ ಹೇಳ್ತಾರೆ ಬಟ್ ಸಿ ಆರ್ ದ ಸೀನ್ ಹೌ ದ ಡಾಕ್ಟರ್ಸ್ ಸಿ ಆರ್ ದ ಸೀನ್ ಹೌ ದ ಡಾಕ್ಟರ್ಸ್ ನೋಡಿ ಸಿ ಆರ್ ದಾಸ್ತಿ ನೋಡಿ ಇರ್ತಾರೆ ಸಿ ಆರ್ ದ ಸೀನ್ ದ ಡಾಕ್ಟರ್ಸ್ ಆಸ್ ಎ ಸೇಕನ್ ಅಲ್ವಾ ನಂಬಿಕೆ ಇವರಿಗೆ ನಂಬಿಕೆ ಇರಲಿಲ್ಲ ಸೇಕನ್ ದೇ ಇಸ್ ದ ಹ್ಯಾಂಡ್ಸ್ ಆಫ್ ದ ಫ್ಯಾಮಿಲಿ ಅಲ್ವಾ ಅವ್ರಿಗೆ ಯಾವ್ದ ನೋಡಿ ನಂಬಿಕವಾಗಿ ನೋಡಿ ಆ ಗುಟ್ಟಾಗಿರೋಗೆ ಇಲ್ಲ ಅಲ್ವಾ ಫ್ಯಾಮಿಲಿ ಶೇಕನ್ ಟು ದೇ ಬಿಟ್ಸ್ ಆಫ್ ದ ಫ್ಯಾಮಿಲಿ ಆ್ಯಂಡ್ ಸ್ಪೋಕನ್ ಟು ವರ್ಡ್ಸ್ ದ ನೈದರ್ ಆರ್ ನಾಟ್ ಟು ದ ಪೇರೆಂಟ್ಸ್ ಆ ಕಡೆ ಅಕ್ಕಪಕ್ಕದಲ್ಲಿ ಆ ಪೇರೆಂಟ್ಸ್ಗಳು ಇದ್ದಾರೆ ಅಂತೇಳಿ ಕುಡ್ ಅಂಡರ್ಸ್ಟ್ಯಾಂಡ್ ಗೊತ್ತಾಗಿ ಬಟ್ ಸಮ್ ವೇರ್ ಆಫ್ ದ ಡೀಪ್ ಇನ್ಸೈಡ್ ಅಲ್ವಾ ಬಹಳ ಆಂತರಿಕವಾಗಿ ಅಲ್ವಾ ಕೆಲವನ್ನ ಘೋಷಣೆ ಮಾಡಿ ಸ್ಮಿತಾ ಹ್ಯಾಡ್ ನೌ ದ ಪ್ರೈಟನಿಂಗ್ ಟೂತ್ ದಟ್ ದ ಅನಂತ್ ವಾಸ್ ಗೋಯಿಂಗ್ ಟು ದ ತಾಯಿ ಅಲ್ವಾ ಸ್ಮಿತಾ ಗೊತ್ತಿತ್ತು ನೌ ದ ಬ್ರೈಟನಿಂಗ್ ಯಾವ ಬೇಸರದಿಂದ ಇದ್ದಾರೋ ಬೇಸರದಿಂದ ನೋಡಿ ಅದು ಬ್ರೈಟನಿಂಗ್ ಆ ಬ್ರೈಟನಿಂಗ್ ಮಾತಾಡಲೆ ನಾಟಕ ಇರ್ಬೋದು ನಾವು ಗೊತ್ತಿತ್ತು ಟ್ರೂತ್ ದಟ್ ದಿಸ್ ಅನಂತ್ ವಾಸ್ ಗೋಯಿಂಗ್ ಟು ಡೈ ಅವಳು ಸಾವಿರ ದರದಲ್ಲಿ ಇದಾನ ಅಂತೇಳಿ ಸ್ಮಿತಾಗೆ ಗೊತ್ತಿತ್ತು ಅಲ್ವಾ ಯಾಕಂದರೆ ದ ವರ್ಲ್ಡ್ ಆಫ್ ಕ್ಯಾನ್ಸರ್ಸ್ ಹಂಗಿಂದ ಹೇ ಅಂಡ್ ಬ್ರದರ್ ವಾಸ್ ಎ ಡೈಯಿಂಗ್ ಇನ್ ದ ಕ್ಯಾನ್ಸರ್ ಈವನ್ ದ ಗೋ ದು ಆ್ಯಂಡ್ ಪ್ರಿಟೆಂಡೆಡ್ ದಟ್ ಐ ವುಡ್ ಬಿ ವೆಲ್ ಆ್ಯಂಡ್ ದೇ ವುಡ್ ರಿಟರ್ನ್ ಟು ದ ಟುಗೆದರ್ ಸ್ಮಾಲ್ ಫ್ಯಾಮಿಲಿ ಆ್ಯಂಡ್ ಪೋರ್ ಅದನ್ನ ಅವನು ಸಾವಿನ ದೊಡ್ಡದಿದ್ದು ಸಹ ಅಲ್ಲಿ ಅದಕ್ಕಿಂತ ಉತ್ತಮ ಆಸ್ಪತ್ರೆ ಸಿಗ್ತದೋ ಅನ್ನೋ ದೃಷ್ಟಿಯಿಂದ ಬಾಂಬೆಗೆ ಅವರನ್ನು ಕರೆದು ಹೋಗ್ತದೆ ಅಲ್ವಾ ನಮ್ಮ ಅನಂತ ಕ್ಯಾನ್ಸರಿಂದ ಬರ್ತಿದ್ದು ಇಂಥ ಕೇವಲ 4-5 ಜನರಲ್ಲಿ ಅಲ್ಲಿ ಇರ್ತಾರೆ ಅವ್ರ ತಂದೆ ಸೀತಾ ಅಲ್ಲಿದ್ದರು ಅಂದರೆ ಅನಂತ ಈ ಆಶ್ರಯ ಕೊಡ್ತಿದ್ದ ಅದರಲ್ಲೂ ಸಹ ಚಿಕಿತ್ಸೆಗೆ ಅವರು ಮುಂಬೈ ಅದರ ಆಂಟಿ ಸುಶೀಲ್ ಅವರ ಅಪಾರ್ಟ್ಮೆಂಟ್ಗೆ ಬಂದಿಸು ಮುಂಬೈ ಡಾಕ್ಟರು ಅವಾರ್ಡನೆ ಮಾಡ್ಬೋದು ಅಂತ ಅವರೆಲ್ಲ ಹೋಗ್ಬೋದು ಅಂತೇಳಿ ಅಲ್ಲಿಗೆ ಕರ್ಕೊಂಡಾಯ್ತು ಬಿಟನಿಂಗ್ ಆದರೆ ಹಂಗ್ ಇನ್ ಹೇರ್ ಆ್ಯಂಡ್ ಬ್ರದರ್ ವಾಸ್ ಎ ಡೈಂಗ್ ಕ್ಯಾನ್ಸರ್ ಆ್ಯಂಡ್ ವಾಸ್ ಎ ಪ್ರಿಟೆನ್ ಟು ದಟ್ ವುಡ್ ಬಿ ವೆಲ್ ಅಂತ ರಿಟರ್ನ್ ಟು ದ ಟುಗೆದರ್ ದ ಸ್ಮಾಲ್ ಫ್ಯಾಮಿಲಿ ಆಫ್ ಫೋರ್ ಅವ್ರಲ್ಲಿ ಗರ್ಭದಲ್ಲಿ ಒಂದು ಸ್ಮಾಲ್ ಫ್ಯಾಮಿಲಿ ಇತ್ತು ಅಲ್ಲಿಂದ ಫೋರ್ ಟು ದೇರ್ ಹೋಮ್ ಇಂದ ಜಗನ್ಪುರ್ ಅವರು ಸ್ಮಾಲ್ ಫ್ಯಾಮಿಲಿ ಅಪ್ಪ ಅಮ್ಮ ಮತ್ತು ಇಬ್ಬರು ಮಕ್ಕಳು ಅಣ್ಣ ತಂಗಿ ಇವರು ಜಗನ್ಪುರದಲ್ಲಿ ಅಲ್ಲಿ ಇದ್ದರು ಈ ಅಲ್ಲಿ ವಾಸೆ ಓನ್ಲಿ 15 ಅವರಿಗೆ ಎಷ್ಟು ವರ್ಷ ಆಯಿತು ಬ್ರದರ್ಸ್ಗೆ ಸ್ವಲ್ಪ ಎಷ್ಟು ವರ್ಷ ಅವನಿಗೆ ಬ್ರದರ್ಸ್ಗೆ 15 ವರ್ಷ ಅವನಿಗೆ ಇವರಿಗೆ ಎಷ್ಟು 16 ವರ್ಷ ಅಲ್ವಾ ತಮ್ಮ ಅದರಿಂದಾಗಿ ಅವನಿಗೆ ಓನ್ಲಿ 15 ಇದ್ದಾಗ ಅಂಡ್ ಇವಾಸೆ ಬೆಸ್ಟ್ ಟೇಬಲ್ ಟೆನ್ನಿಸ್ ಆಡಿದ್ದ 20 ವರ್ಷದ ಇದ್ದರೂ ಸಹ ಆ ಸ್ಕೂಲಲ್ಲಿ ಒಬ್ಬ ಬೆಸ್ಟ್ ಟೇಬಲ್ ಟೆನ್ನಿಸ್ ಆಡಿದ ಅನ್ನೋದು ಅಲ್ವಾ ಟೇಬಲ್ ಟೆನ್ನಿಸ್ ಅಲ್ವಾ ಬೆಸ್ಟ್ ಟೇಬಲ್ ನೋಡಿ ಆ ಟೇಬಲ್ ಟೆನ್ನಿಸ್ ಪ್ಲೇಯರ್ ಆ್ಯಂಡ್ ಇನ್ನೇ ಸ್ಕೂಲ್ ಅಂತ ಆ ಪಾಸ್ಟರ್ಸ್ ಅಂದರೆ ಸ್ಕೂಲಲ್ಲಿ ಅತ್ಯಂತ ಜೋರವಾಗಿ ಓಡುವಂಥ ಹುಡುಗ ಇವನೇ ರನ್ ಆಗಿದ್ದ ರನ್ನಿಂಗ್ ರೇಸಲ್ಲೂ ಫಸ್ಟ್ ಇದ್ದ ಅನಂತ್ ವಾಸೆ ಬೆಟರ್ ದ್ಯಾನ್ ಟು ದ ಮೆನಿ ಆರ್ ದ ಬೋತ್ ಟೇಕಿಂಗ್ ದ ತಟ್ ಸತಾರ್ ಲಸನ್ ಅದರಲ್ಲೂ ಸಹ ಸಿತಾರ್ ಲಸನಲ್ಲೂ ಸಹ ಉತ್ಸವದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿದ ಅನಂತ್ ವಾಸೆ ಬೆಟರ್ ದ್ಯಾನ್ ದ ಮೆನಿ ಅದರ್ ಥಿಂಗ್ಸ್ ಅಲ್ವಾ ಮೆನಿ ಅನಂತ ಬೆಟರ್ ದ್ಯಾನ್ ಹರ್ ಇನ್ ಎನಿ ಮೆನಿ ಓಲಿ ಬೋತ್ ಟೇಕಿಂಗ್ ದ ಲೆಸನ್ಸ್ ಅಲ್ವಾ ಸಿತಾರ್ ಲೆಸನ್ ಆ್ಯಂಡ್ ದ ಅದರ್ ಥಿಂಗ್ಸ್ ಆ್ಯಂಡ್ ವಾಸೆ ಆಲ್ರೆಡಿ ಏಬಲ್ ಟು ದ ಕಂಪೋಸ್ ಓನ್ ಟೂನ್ಸ್ ಅವನು ಕಂಪೋಸ್ ಆಗವಾಗಲೇ ತಂತು ಸ್ವಂತಾಗಿ ಓನ್ ಟೂನ್ಸನ್ನು ರಚನೆ ಮಾಡ್ತಿದ್ದ ಅದರಿಂದಾಗಿ ಅಸ್ಟಾನಿಶ್ಮೆಂಟ್ ದ ಟು ದ ಅಸ್ಟಾನಿಶ್ಮೆಂಟ್ ದ ದೇ ಟು ದೇ ಗುರು ಓನ್ಸ್ಲಿ ಓನ್ ತನ್ನದೇ ಆದ ಟೂನ್ಗಳ ರಚಿಸಿ ಅವರ ಗುರುಗಳನ್ನೇ ಆಶ್ಚರ್ಯಪಡಿಸಿದ್ದ ಗುರುಗಳನ್ನೇ ಮೆರೆಸಿದ್ದ ಆದ್ದರಿಂದ ದ ಕ್ಯಾನ್ಸರ್ ಆದ ಸ್ಟಕ್ದ ಅವನಿಗೆ ಅವೆಲ್ಲ ಕ್ಯಾನ್ಸರ್ ಆಗಿದ್ದರಿಂದಾಗಿ ದೇ ಹ್ಯಾಂಡ್ ಕಮ್ ಅವೆಲ್ಲ ಸ್ಟಕ್ ಆದ ಅವೆಲ್ಲ ಕೆಲಸವೂ ಸ್ಟಕ್ ಆಗಿ ದೇ ಕಮ್ ಟು ದ ಬಾಂಬೆ ಸೋ ದ ಗುಡ್ ಕ್ರಿಯೇಟೆಡ್ ಆಫ್ ದ ಕ್ಯಾನ್ಸರ್ ಹಾಸ್ಪಿಟಲ್ ಇನ್ ಸಿಟಿ ಅದಕ್ಕೋಸ್ಕರ ಅಲ್ಲಿ ಕಲ್ಪುದ ಎಲ್ಲ ರನ್ನರ್ಸು ಒಳ್ಳೆ ಟೇಬಲ್ ಟೆನ್ನಿಸನ್ನು ಆಟ ಆಡ್ತಾ ಇದ್ದ
ಟೂನ್ಗಳನ್ನು ಮಾಡ್ತಿದ್ದ. ಅವ್ರು ಟೂನ್ಗಳನ್ನು ಮಾಡಿ ಅವ್ರ ಗುರುಗಳನ್ನು ಆಶ್ಚರ್ಯವನ್ನು ಚಿಕಿತ್ಸನಾಗಿದ್ದು ಮರೆಸಿದ್ದು ಸ್ಟಕ್ ಇವೆಲ್ಲವೂ ಸಹ ಸ್ಟಕ್ ಆಗಿ ಇರಿಸಿದ ಮೇಲೆ ಈ ಆರ್ ಕಮ್ ಟು ದ ಬಾಂಬೆ ಆ್ಯಂಡ್ ಕುಡ್ ಬಿ ಟ್ರೀಟೆಡ್ ಆ್ಯಂಡ್ ಕ್ಯಾನ್ಸರ್ ಹಾಸ್ಪಿಟಲ್ ಇನ್ ಸಿಟಿ ಟ್ರೀಟೆಡ್ಗೋಸ್ಕರ ಅವನ್ನ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಅಡ್ಮಿಟನ್ನು ಮಾಡಲಾಗಿತ್ತು ಅಲ್ವಾ. ಹಾಸ್ಪಿಟಲ್ನಲ್ಲಿ ಅವನನ್ನು ಏನು ಮಾಡಿದ್ರು, ಅಡ್ಮಿಟನ್ನು ಮಾಡಲಾಗಿತ್ತು. ಹೀಗೆ ಕ್ಯಾನ್ಸರ್ ಆದಮೇಲೆ ಅಡ್ಮಿಟ್ ಮಾಡಿದ್ಮೇಲೆ ಸಿಟಿ ಹಾಸ್ಪಿಟಲ್ ಸಿಟಿ ದೇ ವೆನೆವರ್ ಯು ಸೇ ದೇ ಕೇಮ್ ಟು ದ ಬಾಂಬೆ ದ ಫ್ಯಾಮಿಲಿ ವಾಸ್ ಸ್ಟೇ ವಿತ್ ಅನಂತ್ ವಾಸ್ ಅನಂತ ಸುಶೀಲ ವಾಸ್ ಅಪಾರ್ಟ್ಮೆಂಟ್ ವಾಸ್ ಎ ನಾಟ್ ಬಿಗ್ ದಟ್ ದೇ ವಾಸ್ ಎ ಆಲ್ವೇಸ್ ದ ರೂಮ್ ಫಾರ್ ದೇಮ್ ಅಲ್ವಾ. ಆದರೆ ವೆನೆವರ್ ದ ದೇ ವಾಸ್ ಕೇಮ್ ಟು ದ ಬಾಂಬೆ ಬಂದಾಗ ಆ ಸ್ಟೇ ಅಂತ ಅಂಟ ಅಂಟ್ ಸುಶೀಲ ಅವರ ಚಿಕ್ಕಮ್ಮನ ಆದಂಥ ಸುಶೀಲ ಅವರ ಮನೆಗೆ ಅಪಾರ್ಟ್ಮೆಂಟಲ್ಲಿ ಇರ್ತಾರೆ. ಅವರು ಅಪಾರ್ಟ್ಮೆಂಟ್ ಅವಳ ಇದ್ದಂಥ ಅಪಾರ್ಟ್ಮೆಂಟು ವಾಸ್ ನಾಟ್ ಬಿಗ್ ಅದು ದೊಡ್ಡದಲ್ಲ ಆದ್ದರಿಂದ ಬಟ್ ದೇ ವಾಸ್ ಎ ಆಲ್ವೇಸ್ ದ ರೂಮ್ ಫಾರ್ ದೇಮ್ ಅವರು ಕೆಲವು ದಿನ ಅವರು ರೂಮಗೆ ಇರಬೇಕಾಯಿತು ಅಲ್ವಾ. ರೂಮ್ ಫಾರ್ ದೇಮ್ ಅವ್ರಿಗಿತ್ತು ಕೆಲವು ರೂಮ್ಗಳು ಅಲ್ಲಿ ಇತ್ತು. ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಟುಮಾರೋ ಕ್ಲಾಸಸ್ ಕಂಟಿನ್ಯೂ ಇರ್ತದ ನೆಕ್ಸ್ಟ್ ಲೆಸನ್ಸ್ ಅಲ್ವಾ. ನೆಕ್ಸ್ಟ್ ಕಂಟಿನ್ಯೂ ಇರ್ತದೆ ಲೆಸನ್ಸ್. ಈಗ ಕೆಲವು ಕ್ವಶನ್ಸ್ಗಳನ್ನ ಕೇಳ್ತೀನಿ. ಯು ಆರ್ ಟೆಲ್ ಮೀ ದ ಈಸಿ ಕ್ವಶನ್ಸ್ ಪ್ಲೀಸ್ ಆಸ್ಕ್ ದ ಆನ್ಸರ್ ದ ಕ್ವಶನ್ಸ್. ವೇರ್ ವಾಸ್ ದ ಪಂಡಿತ್ ರವಿಶಂಕರ್ಸ್ ಕನ್ಸರ್ಟ್ ಗೋಯಿಂಗ್ ಟು ದ ಹೆಲ್ ಅಲ್ವಾ. ಎಲ್ಲಿದೆ ಹೇಳಿ ಅಲ್ವಾ ಆಗಲೇ ಹೇಳಿ. ಯಾರು ಟೆಲ್ ಮೀ ದ ಕ್ವಶನ್ಸ್ ಆನ್ಸರ್ ಪ್ಲೀಸ್. ಏನೇ ವೇರ್ ವಾಸ್ ದ ಪಂಡಿತ್ ರವಿಶಂಕರ್ಸ್ ಕನ್ಸರ್ಟ್ ಗೋಯಿಂಗ್ ಟು ದ ಹೆಲ್. ಎಲ್ಲಿ ಅವರು ಸಂಗೀತ ಕಚೇರಿಯನ್ನು ಅಲ್ಲಿ ಮಾಡಿದರು ಅಲ್ವಾ. ನೆಕ್ಸ್ಟ್ ಎಲ್ಲಿ ನೋಡಿದ್ರು ಆಲ್ ದ ನೋಡಿ ಎಸ್ ದ ರವಿಶಂಕರ್ಸ್ ಅಲ್ಲಿ ನೋಡಿ ರವಿಶಂಕರ್ಲಿ ಷಣ್ಮುಖಾನಂದ ಆಶ್ರಮ್ ಇನ್ ದ ಬಾಂಬೆ ಅಲ್ವಾ. ದ ಕನ್ಸರ್ಟ್ ಮೀನ್ಸ್ ಗೋಯಿಂಗ್ ಟು ದ ಎಲ್ ಮೀನ್ಸ್ ಈಸ್ ಎಸ್ ದ ಷಣ್ಮುಖಾನಂದ ಆಶ್ರಮ್ ಇನ್ ಬಾಂಬೆ ಅಲ್ವಾ. ಇವಾಗ ಸೌತ್ ದ ನೆಕ್ಸ್ಟ್ ವಾಟ್ ವಾಸ್ ದ ಅನಂತ್ ಸಫರಿಂಗ್ ಫ್ರಮ್ ಯಾವುದರಿಂದ ಸಫರ್ ಪಡ್ತಿದ್ದ ಅನಂತ್ ಸಫರಿಂಗ್ ಫ್ರಮ್ ದ ಕ್ಯಾನ್ಸರ್ ಸಫರಿಂಗ್ ಫ್ರಮ್ ದ ಕ್ಯಾನ್ಸರ್. ಹೂ ವಾಸ್ ದ ಅನಂತ್ ಅನಂತ್ ವಾಸ್ ಎ ಬ್ರದರ್ಸ್ ಅಲ್ವಾ ಅಲ್ವಾ ಬ್ರದರ್ಸ್ ಆಫ್ ದ ನೆಕ್ಸ್ಟ್ ಸ್ಮಿತ ಬ್ರದರ್ಸ್ ಆಫ್ ದ ಸ್ಮಿತ. ವಾಟ್ ವಾಸ್ ದ ನೇಮ್ ಆಫ್ ಅನಂತ್ ಸಿಸ್ಟರ್ಸ್ ವಾಟ್ ವಾಸ್ ದ ನೇಮ್ ಆಫ್ ಅನಂತ್ ಸಿಸ್ಟರ್ಸ್ ನೇಮ್ ಆಸ್ ಎ ಯಾರು ಸಿಸ್ಟರ್ಸ್ ನೇಮ್ ಅಂತ ಏನ ಅನಂತ ಅಕ್ಕನ ಹೆಸರೇನು ಸ್ಮಿತ ಅಲ್ವಾ. ಅಲ್ಲಿ ಹೌ ಓಲ್ಡ್ ವಾಸ್ ದ ಅನಂತ್ ಹೌ ಓಲ್ಡ್ ವಾಸ್ ಎ ಅನಂತ್ ಅನಂತ್ ವಾಸ್ ಎ 15 years. How old was Smita? 16 years, alva ige alva 16 years, okay alva vela idu alva. Next Anant was a resident of which place ali Anantara resident yava place alli ittu alva Tagalpur the home place of his Anantara place of Tagalpur alva Tagalpur ali. Next ವಯ ದ ಅನಂತ್ಸ್ ಬೀನ್ ದ ಬ್ರಾಡ್ ಟು ದ ಬಾಂಬೆ ಯಾಕೆ ಅವನ್ನ ಕರ್ಕೊಂಬರಬೇಕಾಯಿತು ಅಲ್ಲ ಬಾಂಬೆಗೆ ಅವನನ್ನ ಯಾಕೆ ಕರ್ಕೊಂಬಂತು ಫಾರ್ ಟ್ರೀಟ್ಮೆಂಟ್ ಆಫ್ ದ ಕ್ಯಾನ್ಸರ್ ಹಾಸ್ಪಿಟಲ್ ಇನ್ ದ ಸಿಟಿ ಅಲ್ವಾ. ಕ್ಯಾನ್ಸರ್ ಹಾಸ್ಪಿಟಲ್ನಿಂದ ಸಿಟಿಗೋಸ್ಕರ ಟ್ರೀಟ್ಮೆಂಟ್ಗೋಸ್ಕರ ಅವನ್ನ ಕರ್ಕೊಂಡು ಬರಬೇಕಾಯಿತು ಅಲ್ವಾ. ಹೀಗೆ ನೆಕ್ಸ್ಟ್ ವೇ ಡಿಡ್ ಅನಂತ್ ಆ್ಯಂಡ್ ಹಿಸ್ ಫ್ಯಾಮಿಲಿ ಸ್ಟೇ ವೆನೆವರ್ ದೇ ಕಮ್ ಟು ದ ಬಾಂಬೆ ಅಟ್ ಅನಂತ್ ವಾಸ್ ಎ ಸುಶೀಲಾ ವಾಸ್ ಅಪಾರ್ಟ್ಮೆಂಟ್ ಅಂದರೆ ವೇರ್ ಡಿಡ್ ಅನಂತ್ ಆ್ಯಂಡ್ ಇಸ್ ಫ್ಯಾಮಿಲಿ ಎಲ್ಲಿ ವೇರ್ ದೇ ವಾಸ್ ಕೇಮ್ ಟು ದ ಬಾಂಬೆ ಎಲ್ಲಿ ಅವರು ಫ್ಯಾಮಿಲಿ ಅಲ್ಪ ಸ್ಟೇ ಆದರು ಎಲ್ಲಿ ಸ್ಟೇ ಆದರು ಅವರು ಅಲ್ವಪ್ಪ ಈ ಸ್ಟೇ ಹತ್ತ ಅಲ್ಲಿ ಅಂತ ಅಂಟ್ ಸುಶೀಲಾಸ್ ಅಪಾರ್ಟ್ಮೆಂಟ್ ಅಂಟ್ ಸುಶೀಲಾಸ್ ಅಪಾರ್ಟ್ಮೆಂಟ್ ನೆಕ್ಸ್ಟ್ ವೈ ಡಿಡ್ ದ ಅನಂತ್ ನೀಡ್ ಆಲ್ ದ ಸ್ಲೀಪ್ ಅಂಡ್ ರೆಸ್ಟ್ ಕುಡ್ ಕುಡ್ ಗೆಟ್. ನೆಕ್ಸ್ಟ್ ಅನಂತ್ ವಾಸ್ ಎ ಸಫರಿಂಗ್ ಫ್ರಮ್ ದ ಕ್ಯಾನ್ಸರ್ ಸೊ ಯು ಆಸ್ ಎ ನೀಡೆಡ್ ಲಾಟ್ ಸ್ಲೀಪ್ ನೋಡಿ ನೀಡೆಡ್ ಆಫ್ ಲಾಟ್ ಆಫ್ ಸ್ಲೀಪ್ ಅಂಡ್ ರೆಸ್ಟ್ ಲಾಟ್ ಆಫ್ ಸ್ಲೀಪ್ ಅಂಡ್ ರೆಸ್ಟ್. ನೆಕ್ಸ್ಟ್ ಓಕೆ ನೆಕ್ಸ್ಟ್ ಇವೆಲ್ಲ ನೆಕ್ಸ್ಟ್ ಕಂಟಿನ್ಯೂ ದ ಲೆಸನ್ಸ್ ಟುಮಾರೋ. ನೆಕ್ಸ್ಟ್ ದ ಲೆಸನ್ ವಾಸ್ ಎಕ್ಸ್ಪ್ಲೈನ್ ಆಫ್ ದ ಅದರ್ ಲೆಸನ್ಸ್ ಕಂಟಿನ್ಯೂ ದ ಲೆಸನ್ಸ್. ಈಗ ಇಲ್ಲಿ ಆಲ್ ದ ಎಕ್ಸಸೈಸ್ ಬುಕ್ಸ್ ಓಪನ್ಸ್ ದ ಗೀವ್ ದ ಕ್ವಶನ್ಸ್ ಆಫ್ ಅಸೆಸ್ಮೆಂಟ್ ರೈಟ್ ದೆಮ್ ಟು ದ ರೈಟ್ ದೆಮ್ ಟು ದ ದೀಸ್ ಕ್ವಶನ್ಸ್.
ಓಕೆ ಹಾಂ ಬರ್ಕೊಳ್ಳಿ. Why did you think the mother continued the care? Why do you think? Why do you think the mother? Next questions. Imagine you are where the mother. Differently. Differently. The situation. These questions, next classes, 8 classes, give for the next classes, submit for the these lessons, question answers, and correction it. Okay, thank you, all the students.